अज्ञातुम्रच्छेदम् बुद्धिसम्पत्पदायकम् विज्ञानविमलम् शान्तम् विजयाख्यगुरुम् भजे श्रीगुरुभ्यो नमः हरिः ओम् यपत् ऐदायितु यपत्तारायितु यपत्तेळायितु ಎಪ್ಪತ್ತೇಳು ಮೊದಲೇ ಆಗಿತ್ತು. ಆಗ ರುಚಿಯಲ್ಲಿ ಇದು ಮೊದಲೇ ಆಗಿತ್ತು. ಹೌದು, ಎಪ್ಪತ್ತೆಂಟು. ಹೌದು, ಎಪ್ಪತ್ತೇಳು ಮೊದಲೇ ಆಗಿದೆ. ಬಹಳ ಕಾಲ ಮರ್ತೋಗಿ ಆಗಿದೆ. ಯಾಕೆ ಜೀವನವೇ ವಿವೇಕ ಮತಿ ಸಾಲದೆ ಲೋಕದೊಳು ಎನ್ನ ದೂರು ಅದೇನೋ. ಇಲ್ಲಿ ಸಾಕುವ ನೃಪತಿಗೆ ಸೇವಕರಿಗೆ ಸಂಬಳ ಬೇಕಾದ ನಿತ್ತು ನೀಯೇ ತಡ ಮಾಡದೆ ವಾಕು ಬೇಳಲು ನಿರಾಕರಿಸಿದರೆ ಪಾತಕವಾವರಿಗೆ ಬರದೇನು. ತಾತಲೂರದೆ ಬಿದ್ದು ಭೂಮಿಯ ಬೈದ ಅವಿವೇಕನಂತೆ ನೀನು ಬಾಳೋರೇನು. ನೈಕ ಕರ್ಮ ಕೃತ ವಿಜಯ ವಿಠಲನಿಗೆ ನೀ ಬೇಕಾದವನೇ ನಾ ಬೇಕಾದವನೇ. ಇಲ್ಲಿ ಹೇಳ್ತಾ ಇದ್ದಾರೆ ಸ್ವಲ್ಪ ಸಾಧನಾ ಮಾರ್ಗಕ್ಕೆ ಬಂದಿರೋದು ಅಂದರೆ ಬಂದ ಚೂರು ಶಾಸ್ತ್ರದಲ್ಲಿ ಪರಿಚಯ ಆದಂತೆ ಆಗಿರುತ್ತೆ. ಸೋತ್ತವರ ನಿಂದ ಮಾಡಲಿಕ್ಕೆ ಶುರು ಮಾಡಿರ್ತಾರೆ. ಯಾರೋ ಒಬ್ಬರು ಅಂದರೆ ತಾನು ಚೂರು ಸಾಧನಾ ಮಾರ್ಗದಲ್ಲಿ ಬಂದಂತೆ ಬಂದು, ಏ ನಾನೇ ಜಾಸ್ತಿ ಇವರೆಷ್ಟು, ನಾನು ಜಾಸ್ತಿ ಎಂಬುದು ಮನುಷ್ಯನಿಗೆ ಬಂತ, ಇನ್ನು ಎಲ್ಲರೂ ಕಡಿಮೆಯಾಗೇ ಕಾಣುತ್ತಾ ಹೋಗ್ತಾರೆ ಆ ವ್ಯಕ್ತಿ. ಅದನ್ನೇ ತೃಣಾವರ್ತನ ಸಂಹಾರದಲ್ಲಿ ಕೃಷ್ಣ ತೋರಿಸಿದ್ದು. ತೃಣಾವರ್ತ ಅಂದ್ರೆ ಇನ್ನೊಬ್ಬರು ನಮ್ಮ ಪಾಲಿಗೆ ಹುಲ್ಲಿನಂತೆ ಕಾಣುತ್ತಾರೆ, ಅಂಥವ್ರನ್ನ ದೇವರೇ ಸಂಹಾರ ಮಾಡಬೇಕು. ನಮ್ಮೊಳಗೆ ಇರ್ತಾನೆ ತೃಣಾವರ್ತ. ನಮಗೆ ಎದುರಿ ವ್ಯಕ್ತಿ ನಮ್ಮ ಯಾರು ಈ ದೊಡ್ಡವರಿರ್ತಾರೆ ಅವರ ಬಗ್ಗೆ ಹುಲ್ಲಿನ ಭಾವನೆ ಬರ್ತಾ ಬರುತ್ತೆ. ಅದಕ್ಕೆ ಹೇಳ್ತಾರೆ ಯಾಕೆ ಜೀವನವೇ ವಿವೇಕ ಮತಿ ಸಾಲದೆ. ಯಾಕೆಯ ನಿನಗೆ ಬುದ್ಧಿ ಸಾಕಾಗ್ತಾ ಇಲ್ಲೇನು. ಲೋಕದೊಳು ಎನ್ನ ದೂರುವುದೇನೋ. ಲೋಕದಲ್ಲಿ ನನ್ನ ಯಾಕೆ ದೂರ್ತಾ ಇದೀಯ. ಸಾಕುವ ನೃಪತಿ ಸೇವಕರಿಗೆ ಸಂಬಳ ಬೇಕಾದ ನಿತೃಪ್ತಿಯೇ ತಡ ಮಾಡದೆ. ಇಲ್ಲಿ ಎರಡು ರೀತಿಯಲ್ಲೂ ಹೇಳ್ತಾರೆ, ಒಂದು ಸೋತ್ತಮರನಿಂದ, ಎರಡನೇದು ಭಗವಂತನಿಂದ. ಯಾವ ರೀತಿಯಲ್ಲಿ, ಅಯ್ಯೋ ನನಗೆ ಬೇಕಾದ್ದು ಕೊಟ್ಟಿಲ್ಲ, ಬೇಕಾದ್ದು ಕೊಟ್ಟಿಲ್ಲ, ಬೇಕಾದ್ದು ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಅಲಯ್ಯ ದೇವರನ್ನ ದೂರ್ತೀಯ, ದೇವರ ಭಕ್ತರನ್ನ ದೂರ್ತೀಯ. ಯಾಕೆ, ಸಾಕುವಂಥ ರಾಜ ಸೇವಕರಿಗೆ ಸಂಬಳ ಎಲ್ಲ ಇಟ್ಟು ಕೊಟ್ರೆ ವಾಕು ಬೇಡಲು ನಿರಾಕರಿಸಿದರೆ ಪಾತಕವಾ ಅವರಿಗೆ ಬಾರದೇನೋ. ಆ ರಾಜನ ಮಾತು ಕೇಳಲಿಕ್ಕೂ ನಿರಾಕರಣ ಮಾಡಿಬಿಟ್ರೆ ಅವರಿಗೆ ಪಾಪ ಬರಲಿಲ್ಲ. ತಾಕಲೂರದೆ ಬಿದ್ದ ಬಿದ್ದು ಭೂಮಿಯ ಬೈದ. ಹೇಳ್ತಾರೆ ತಾನು ನಿಂತುಕೊಳ್ಳಿಕ್ಕೆ ಕೈಲಾಗದೆ ಭೂಮಿ ಮೇಲೆ ಬಿದ್ದು ಭೂಮಿಯನ್ನು ಬೈದರೆ ಏನು ಉಪಯೋಗ. ತಾಕಲು ಊರದೆ, ತಾಕಲು ಊರದು ಅಂದ್ರೆ ಚೆನ್ನಾಗಿ ನಿಂತು ಆಗದೆ ಬಿದ್ದು, ಊರಿನಿಲ್ಲದೆ ಬಿದ್ದು ಭೂಮಿಯ ಬೈದ ಅವಿವೇಕಿಯಂತೆ ನೀನು ಬಾಳೋರೇನು. ಯಾಕೆ, ದೇವ ಒಂದಲ್ಲ ಎರಡಲ್ಲ, ಏಕಕಾಲದಲ್ಲಿ ಅನೇಕ ಕರ್ಮಕೃತ, ನೈಕ ಕರ್ಮಕೃತ, ಏಕ ಕರ್ಮಕೃತ ಅಲ್ಲ, ನೈಕ ಕರ್ಮಕೃತ ವಿಜಯ ವಿಠಲಗೆ ನೀ ಬೇಕಾದವನೇ ನಾ ಬೇಕಾದವನೇ. ಅಲ್ಲಿ ಹೇಳ್ತಾರೆ ಬಲ್ಲಿದರಾಗುದನು ಇಲ್ಲದೆ ಇರಲು
ಹಲ್ಲಣಕ್ಕೆವಾಗಿ ನಿಲ್ಲುವುದೇನೋ. ಎಲ್ಲ ಕಾಲದಲ್ಲಿ ನಿನ್ನಲ್ಲಿ ದೃಢವಿರೆ, ಸೊಲ್ಲು ಉಲ್ಲಂಘಿಸಲು ಸಲ್ಲುವುದೇನಗೆ. ಹುಲ್ಲ ಶರಣಯ್ಯ ವಿಜಯ ವಿಠಲ ಮಾರ್ಗ ಎಲ್ಲರಿಗೆ ದಯದಲ್ಲಿ ತೋರಿಕೊಡವಾ, ತೋರಿಕೊಡ ಅವಾ. ಕೊನೆ ಹೇಳ್ತಾರೆ ಇಲ್ಲಿ ವಾಜಿ ಕುದುರೆ ಒಳ್ಳೆ ಚೆನ್ನಾಗಿ ಗೊತ್ತಿದಂಥ, ಅದನ್ನು ಹೇಗೆ ಹಿಡಿತಕ್ಕರಿಬೇಕು ಅಂತ ಒಳ್ಳೆ ರಾವುತ ಇಲ್ಲದಿದ್ರೆ ಅದು ಸುಮ್ಮನೆ ಕೂಡುತ್ತ, ಖುಷಿ ಬಂದಂತೆ ಓಡುತ್ತೆ. ಹಾಗೆ ಎಲ್ಲ ಕಾಲದಲ್ಲಿ ನಿನ್ನಲ್ಲಿ ದೃಢವಿರೆ, ಸೊಲ್ಲು ಉಲ್ಲಂಘಿಸಲು ಸಲ್ಲುವುದೇ ಎನಗೆ. ಇದು ಹೇಳ್ತಾ ಇದ್ದ, ಒಂದು ವೇಳೆ ನಿನ್ನಲ್ಲಿ ದೃಢವಾದ ಭಕ್ತಿ ಎಂಬುದೇ ಇದ್ರೆ ಅದನ್ನ ಇನ್ನೊಬ್ಬರು ನಿನ್ನ ಮಾತನ್ನು ನಿರಾಕರಣೆ ಮಾಡಲಿಕ್ಕಾಗಲ್ಲ, ದೇವರಿಗೂ ಆಗಲ್ಲ ನಮಗೂ ಆಗಲ್ಲ. ಹುಲ್ಲ ಶರಣಯ್ಯ ವಿಜಯ ವಿಠಲ ಮಾರ್ಗ ಎಲ್ಲರಿಗೆ ದಯದಲ್ಲಿ ತೋರಿಕೊಡವ. ಸ್ವಾಮಿ ಭಗವಂತ ಹೇಗಿದ್ದಾನೆ ಅಂದರೆ ಎಲ್ಲರಿಗೂ ತನ್ನ ಮಾರ್ಗ ತೋರಿಕೊಡಲ್ಲ, ಯಾರು ಸಜ್ಜನರಿದ್ದಾರೋ ಅವರಿಗೆ ತೋರಿಕೊಡುತ್ತಾನೆ. ಸಜ್ಜನರಾದವರಲ್ಲೂ ಕೂಡ ಪಕ್ವತಾ ಯಾರಿಗೆ ಬಂದಿರುತ್ತೆ ಅವರಿಗೆ ತೋರುತ್ತಾನೆ, ಪಕ್ವತಾ ಬಾರದಿದ್ರೆ ತಡವಾಗಿ ತೋರುತ್ತಾನೆ, ಬೇಗ ತೋರಲ್ಲ. ಇಲ್ಲಿ ಹೇಳುತ್ತಾರೆ, ಉತ್ತಮರನ್ನು ಕಂಡು ಎತ್ತಿ ಕರಗಳ ಮುಗಿಯೋ. ದೇವರು ನನಗೆ ಬೇಕಾ, ದೊಡ್ಡವರನ್ನ ನೋಡ ಕೂಡಲೇ ಕೈಬಾಗಿ ಕೈಗಳ ನಮಸ್ಕಾರ ಮಾಡಬೇಕಂತೆ. ಚಿತ್ತದಲ್ಲಿ ಪಾಪದತ್ತ ಹೋಗದಿರು. ಹೊರಗೆ ಕರ್ಮಾಚರಣೆ ಪಾಪದ್ದು ಮಾಡದಿದ್ರು ಕೂಡ ಮನಸ್ಸು ಹೋಗ್ತಾ ಇರುತ್ತೆ. ಅದಕ್ಕೆ ಮನಸ್ಸಿನಲ್ಲಿ ಹೋಗಬೇಡ. ತತ್ತು ಅರ್ತಿಗೆ ಕಿವಿಯಿತ್ತು ಕೇಳದಿರು. ಈ ಸುತ್ತಿನ ನಾನಾ ವಾರ್ತೆಗಳನ್ನ ಕಿವಿಗೊಟ್ಟು ಕೇಳಬೇಡ. ಯಾಕೆಂದ್ರೆ ಈ ಶರೀರವೇ ರಥ, ಈ ರಥಕ್ಕೆ ನಾಲ್ಕು ಕುದುರೆಗಳು, ಎರಡು ಕಣ್ಣು ಎರಡು ಕಿವಿ. ಈ ಎರಡು ಕಣ್ಣು ಎರಡು ಕಿವಿ ಕುದುರೆಗಳು ಎಲ್ಲಿ ಕರ್ಕೊಂಡು ಹೋದರೆ ಅಲ್ಲಿಗೆ ರಥ ಹೋಗ್ತಾ ಇರುತ್ತೆ. ಕಣ್ಣು ನೋಡದ್ದನ್ನು ನೋಡಿ ಬಯಸಿದರೆ ಅಲ್ಲಿಗೆ ಹೋಗಿಬಿಡುತ್ತೆ, ಕಿವಿ ಬೇಡದ್ದನ್ನೆಲ್ಲ ಕೇಳಿದರೆ ಅಲ್ಲಿಗೆ ಹೋಗ್ಬಿಡುತ್ತೆ. ಅದಕ್ಕೆ ಹೇಳ್ತಾ ಇದ್ದಾರೆ, ಇನ್ನು ಮುಂದೆ ಹೇಳುತ್ತಾರೆ, ಸೋತ್ತಮರ ಕೂಡ ಖುಷಿಯಾಡದಿರು. ಜ್ಞಾನಿಗಳ ಹತ್ರ ಹೋಗಿ ಸುಳ್ಳಾಡಬೇಡ, ದೊಡ್ಡ ಪಾಪ ಅಂತ ಹೇಳ್ತಾರೆ. ಆತ್ಮಸ್ತುತಿಯಲ್ಲಿಡು, ಎತ್ತದಿರು ಪರ ನಿಂದೆ, ಇನ್ನೊಬ್ಬರ ನಿಂದ ಮಾಡಲೇಬೇಡ. ಆತ್ಮಸ್ತುತಿ ಬೇಡೇ ಬೇಡ, ಇನ್ನೊಬ್ಬರ ನಿಂದೆ ಬೇಡ ಬೇಡ. ತೊತ್ತು ಬಡ ಕರಿಗೆ ತತ್ವ ಉಸರದಿರು. ಅಂದರೆ ಯಾವಾಗ್ಲೂ ಲೌಕಿಕದಲ್ಲೇ ಬಿದ್ದು ಬಿದ್ದು ಇನ್ನ ಈಚೆಗೆ ಬರೋದೇ ಇಲ್ಲ ಅಂಥವರಿಗೆ ತತ್ವಜ್ಞಾನವನ್ನು ಕೊಡ್ಲಿಕ್ಕೆ ಹೋಗ್ಬೇಡ. ಯಾರು ಈಚೆ ಬರ್ತಾರ ಅವ್ರಿಗೆ ಕೊಡು. ಜಿತಮನ್ಯು ವಿಜಯ ವಿಠಲನ್ನ ಚರಣ ಪಡಿಸುತ್ತಲಿದ್ದರೆ ನಾನೇ ತಪೋಗೆನು ಜೀವ. ಹೇಳ್ತಾರೆ ಜಿತಮನ್ಯು ಅಂದ್ರೆ ಕ್ರೋಧವನ್ನ ಗೆದ್ದಿರುವಂತಹ, ಹಾಗೆ ಇಂದ್ರಿಯಗಳನ್ನ ಗೆದ್ದಿರುವಂತಹ ವಿಜಯ ವಿಠಲನ ಚರಣ, ಆತನ ವಿಶೇಷವಾದ ಪಾದಗಳನ್ನ ಅಂದ್ರೆ ನಾಮವನ್ನ ಪಠಿಸುತ್ತಲಿದ್ದರೆ ನಾನೇ ತಪ್ಪೋಗೇನು ಜೀವ. ನಾವು ಯಾಕೆ ಹೋಗ್ತೀವಪ್ಪ, ಸಜ್ಜನರಾದವರು ನಿಮ್ಮನ್ನ ಬಿಟ್ಟು ಹೋಗೋದೇ ಇಲ್ಲ. ಹಿಂದೆ ನೀನು ಸುಮ್ಮನೆ ನಿಂದು ಇರಲಾಗಿ, ಇಂದಿರಾ ರಮಣನು ತಂದು ನಮ್ಮನ್ನೆಲ್ಲ ಬಂಧಿಸಿ ಕೊಡಲಾಗಿ, ಅಂದು ಮೊದಲು ನೀನೊಂದ ಸಾಧನದಿಂದ ಬೆಲೆ ತಾಂದಿ, ಇಂದ್ರ ಕರ್ಮ ನಾಮ ವಿಜಯ ವಿಠಲ, ಬೇಡೆಂದರೆ ನಿಲ್ಲವು ಒಂದು ದಿನ ಆದರೂ. ಇಲ್ಲಿ ಹೇಳ್ತಾರೆ ತತ್ವಾಭಿಮಾನಿಗಳು ಗುರುಗಳೆಲ್ಲ ಹೇಳೋ ಮಾತು, ಹಿಂದೆ ನೀನು ಸುಮ್ಮನೆ ನಿಂದು ಇರಲಾಗಿ ಇಂದಿರಾ ರಮಣನು ತಂದು ನಮ್ಮನ್ನೆಲ್ಲ ಪೊಂದಿಸಿ, ತತ್ವಾಭಿಮಾನಿಗಳನ್ನ ಇಟ್ಟು ಪೊಂದಿಸಿ ಕೊಡಲಾಗಿ, ಅಂದು ಮೊದಲು ನೀನೊಂದ ಸಾಧನದಿಂದ ಬೆಳೆದಾಂಬಿ. ನಾವು ಸಾಧನೆ ಮಾಡಿಸೇ ಒಂದು ಸಾಧನದಿಂದ ಚೂರು ಬೇರೆ ಎಂಬುದು ನನಗೆ ಬರ್ತಾ ಇದೆ. ಇಂದ್ರ ಕರ್ಮ ನಾಮ ವಿಜಯ ವಿಠಲ,
ಇಂದ್ರಕರ್ಮ, ಇಂದ್ರದೇವರೊಳಗಿದ್ದು ವಿಶೇಷವಾಗಿರತಕ್ಕಂಥ ಪರಮೈಶ್ವರ್ಯ ತಂದುಕೊಡುವ ಆ ಭಗವಂತ ಬೇಡೆಂದರೆ ಸ್ವಾಮಿ ಬೇಡೆ ಅಂತ ಹೇಳಿಬಿಟ್ರೆ ನಿನ್ನೊಳಗಿರುವ ತತ್ವಾಭಿಮಾನಿಗಳು ಗುರುಗಳು ನಿಲ್ಲವು ಒಂದು ದಿನ ಆದರೂ. ನಾವು ನಿಲ್ಲಲ್ಲ, ನಿನ್ನ ಸಂಪತ್ತು ನಿಲ್ಲಲ್ಲ, ಏನು ನಿಲ್ಲಲ್ಲ. ಮುಂದೆ ಹೇಳುತ್ತಾರೆ, ಹಾದರ ಬೇದೆಂಬೋ ಗರ್ತಿ ಮಾದಿಗನ್ನ ಪೋದಂತೆ, ಓದು ಕಲಿತ ಪಂಡಿತ ಏಕಾದಶಿಲಿ ಉಂಡಂತೆ. ಹೇಳುತ್ತಾರೆ, ಹಾದರ ಬೇಡೆಂಬೋ ಗರ್ತಿ ಮಾದಿಗನ್ನ ಪೋದಂತೆ. ಹಾದರ ಬೇಡೆಂಬೋ ಗರ್ತಿ ಎಂದರು. ಗರ್ತ ಅಂದ್ರೆ ಕುಣಿ ಅಂತ ಬರ್ತೀವಿ. ಗರ್ತಿ ಅಂದ್ರೆ ಯಾವಾಗೂ ನೀಚವಾಗಿರತಕ್ಕಂಥ ಮನಸ್ಸಿರುವ ವ್ಯಕ್ತಿ. ಆದರ ಅಂದ್ರೆ ವಿಶೇಷವಾದಂಥ, ತನ್ನವರನ್ನ ಬಿಟ್ಟು ಮಾದಿಗರ ಜೊತೆಗೆ ಹೋದಂತೆ, ಓದು ಕಲಿತ ಪಂಡಿತ ಏಕಾದಶಿಲಿ ಉಂಡಂತೆ, ನೀ ಧಾರಾಳವಾಗಿರದೆ ಹೋದವು ಇಂದ್ರಿಯಗಳೆಂದು ಬೀದಿ ಬೀದಿ ದೂರಿ ದೂರಿ ತೋದ ವಸ್ತ್ರವಾಗದಿರು. ಅದಕ್ಕೆ ಹೇಳುತ್ತಾರೆ, ಇಂದ್ರಿಯಗಳೆಲ್ಲ ಧಾರಾಳವಾಗಿಲ್ಲ ದೇವರ ಕಡೆಗೆ, ಯಾವಾಗ ನೋಡಿದ್ರೂ ಬೇರೆ ಕಡೆ ಹೋಗುತ್ತೆ ಅಂತ ಹೇಳಿಕೊಂಡು ಹಾಗೇ ಹೋಗ್ತಾ ಇರಬೇಡ. ತೊಯ್ದ ವಸ್ತ್ರ ಅಂಟಿಕೊಂಡೇ ಇರುತ್ತೆ. ಹಾಗೆ ವೇದಾತ್ಮನಾಮ ವಿಜಯ ವಿಠಲನ್ನ ಲೀಲಾ ಸತ್ಪದವನು ನಂಬೇ ಸರ್ವ ಸಾಧನಕ್ಕೆ ಅನುಕೂಲ. ಅದಕ್ಕೆ ವಿಜಯ ವಿಠಲನ ಲೀಲಾ ವೇದಾತ್ಮ, ವೇದಾತ್ಮ ಅಂದರೆ ವೇದವೇ ಆತ್ಮ ಅಂದರೆ ವಿಶೇಷವಾಗಿ ತನ್ನನ್ನು ತೋರಿಕೊಡುವ ಮಾರ್ಗ, ವೇದೈಕ ವೇದ್ಯ ವೇದಾತ್ಮ. ಅಥವಾ ವೇದಾತ್ಮ ಅಂದರೆ ವೇದಗಳಿಗೆ ಒಳಗಿದ್ದುಕೊಂಡು ತಾನೇ ನಿಯಾಮಕನಾಗಿರುವಂಥ ಭಗವಂತ. ಅಂಥನ ಲೀಲಾ ಸತ್ಪದವನ್ನು ನಂಬೆ, ಲೀಲೆಯಿಂದ ಕೂಡಿದ ಆತನ ಶುದ್ಧವಾದ ಪಾದವನ್ನು ನಂಬಿದರೆ ಸರ್ವ ಸಾಧನಕ್ಕೆ ಅನುಕೂಲ. ಅದರಿಂದ ತತ್ವಾಭಿಮಾನಿಗಳು ಅನುಗ್ರಹ ಮಾಡುತ್ತಾರೆ, ಸರ್ವ ಗುರುಗಳು ಅನುಗ್ರಹ ಮಾಡುತ್ತಾರೆ. ಸಕಲರು ಒಂದಾಗಿ ಸಂಗ್ರಹ ವಿಜಯ ವಿಠಲನ್ನ ಭಕುತರೆಂದೆನಸಿ ವಿಮುಕುತಿರಿ ಸುಖ ಪಡುವ. ತತ್ವಾಭಿಮಾನಿಗಳು ಗುರುಗಳು ಎಲ್ಲರೂ ಒಂದಾಗಿ ವಿಜಯ ವಿಠಲನ ಭಕ್ತ ಅಂತ ನಮ್ಮನ್ನ ಕರೆಯುವಂತೆ ಮಾಡುತ್ತಾರೆ, ಆವಾಗ ಮುಕ್ತಿಯಲ್ಲಿ ಸುಖ ಬರುತ್ತೆ. ತತ್ವಾಭಿಮಾನಿಗಳು ಗುರುಗಳು ಅವರನ್ನ ಎಂದೂ ದೂರಬಾರದು, ಅವರನ್ನ ನಾವು ಎಂದೂ ಕೂಡ ವಿಮುಖರಾಗಿ ನೋಡಬಾರದು ಅಂತ ತತ್ವಾಭಿಮಾನಿಗಳನ್ನ ಮತ್ತು ನಮ್ಮ ಸುತ್ತ ಇರುವ ಸೋತ್ತಮ ಗುರುಗಳನ್ನ ನಿಂದ ಮಾಡದೆ ನಾವು ಸದಾ ಭಗವಂತನ ಪಾದವನ್ನು ಹೊಂದಿರಬೇಕು ಎಂಬುದನ್ನು ತಿಳಿಕೊಡ್ತಾರೆ. ಈ ಒಂದೊಂದು ವಿಷಯ ತಗೊಳ್ತಾರೆ, ಸೋತ್ತಮರ ನಿಂದ ಮಾಡಬಾರದು ಎಂಬುದಕ್ಕೆ ಅದಕ್ಕೊಂದು ಕೆಲವು ಸುರಾಗಿ ಮಾಡುತ್ತಾರೆ. ಹಾಗೆ ಹಾಗೆ ಏನು ನಮಗೆ ಭಾಗವತ ಸಾರೋದ್ಧಾರದಲ್ಲಿ ಏನು ಬರ್ತಾ ಇದೆ, ಆತ್ಮ ಪ್ರಶಂಸಾ ಮಾಡಿಕೋಬಾರದು, ಸೋತ್ತಮರನಿಂದ ಮಾಡಬಾರದು, ಏನೇನು ಒಂದೊಂದು ವಿಶೇಷವಾದ ಭಾಗವತ ಧರ್ಮಗಳನ್ನು ಹೇಳುತ್ತಾರೆ, ಅದರ ಬಗ್ಗೆ ಎಲ್ಲ ಸಾಧನಾ ಭಾಗ ಒಂದೊಂದಕ್ಕೂ ಹೇಳಿದ ಸುಳಾದಿಗಳನ್ನು ಹೇಳ್ತಾರೆ. ಇನ್ನ ನಿಂದಾವರ್ಜನ ಅಂತ ಇನ್ನೊಂದು ಸುಳಾದಿಯನ್ನು ಮಾಡುತ್ತಾ ಬರ್ತಾ ಇದ್ದಾರೆ. ಈ ಸುಳಾದಿಗಳು 80 80ರವರೆಗೆ ಈ ಸೋತ್ತಮರ ನಿಂದಾವರ್ಜನ ಎಂಬುದನ್ನು ಹೇಳಿ 81ರಿಂದ ಅಲ್ಲಿ ಹೇಳುತ್ತಾರೆ, ಶ್ರೀಹರಿಭಕ್ತರ ಸಂಘ ಅವರಲ್ಲಿ ಸ್ನೇಹ ಅದನ್ನ ಪ್ರಶಂಸ. ಅದಕ್ಕೆ ಹೇಳ್ತಾರೆ ಸಜ್ಜನರ ಸೇವಾ ಪ್ರಶಂಸಾ ಪ್ರಕರಣ ಅಂತ ಒಂದು ಮಾಡುತ್ತಾರೆ. ಅದರಂತೆ ಹೇಳುತ್ತಾರೆ ಸಜ್ಜನರ ಸಂಘ ಅವರ ಸೇವಾ ಮಾಡಿದರೆ ಅದು ಏನಾಗುತ್ತೆ, ಎಲ್ಲಿಗೆ ನಮಗೆ ಹಾದಿ ಕರ್ಕೊಂಡು ಹೋಗುತ್ತೆ. ಈ ರೀತಿ ಒಂದೊಂದು ವಿಷಯ ತಗೊಂಡು ಅದರ ಮೇಲೆ ಎಲ್ಲ ಹೇಳ್ತಾ ಬರ್ತಾರೆ. ಈ ಸಾಧನಾ ಭಾಗ ಸುಳಾದಿಗಳು ಚೆನ್ನಾಗಿ ನೋಡುತ್ತಾ ಬಂದರೆ, ಆಳವಾಗಿ ನೋಡಿದರೆ ಒಂದೊಂದು ವಿಷಯ ಅದರ ಬಗ್ಗೆ ಸುಳಾದಿ ಅರ್ಥ ಆಗಲ್ಲ. ಏನದು, ನಮಗೆ ಭಾಗವತದಲ್ಲೇ ಹೇಳಿಕೊಡ್ತಾರಲ್ಲ, ಎಲ್ಲದರಲ್ಲೂ ಹೇಳಿಕೊಡ್ತಾರಲ್ಲ, ಈ ವಿಷಯವನ್ನು ಇವರು ಮತ್ತು ಇಲ್ಲಿ ಹೇಳಿದರೆ
ಏನು ಪ್ರಯೋಜನ? ಎರಡು ಪ್ರಯೋಜನ. ಒಂದು, ಅಲ್ಲಿ ಹೇಳಿದ್ದು ಸಂಸ್ಕೃತದಲ್ಲಿ, ಸಂಸ್ಕೃತದಲ್ಲಿ ಹೇಳಿದ್ದು ನಮಗೆ ಅರ್ಥ ಆಗಲ್ಲ. ಹಾಗೆಯೇ ಇಲ್ಲಿ ಕನ್ನಡದಲ್ಲಿ ಹೇಳಿದ್ದನ್ನು ಕೂಡ ಚೆನ್ನಾಗಿ ಅರ್ಥ ಮಾಡಿಕೊಂಡು ಮನನ ಮಾಡಲಿಕ್ಕೆ ಶುರು ಮಾಡಿದರೆ, ನಿತ್ಯ ಈ ಸುಳಾದಿಗಳ ಪಾರಾಯಣ ಮಾಡಲಿಕ್ಕೆ ಶುರು ಮಾಡಿದರೆ, ವಾ ವಿಜಯದಾಸರು ಭಗವದ್ ರೂಪಗಳನ್ನು ಪ್ರತಿಷ್ಠಾ ಮಾಡಿದ್ದಾರೆ. ಈ ಸುಳಾದಿಗಳಲ್ಲಿ ಯಾರು ನಿತ್ಯ ಪಾರಾಯಣ ಮಾಡುತ್ತಾರೋ ಅವರಿಗೆ ಯಾವ ವಿಷಯದಲ್ಲಿ ಸುಳಾದಿ ಹೊರಟಿರುತ್ತೋ ಅದನ್ನು ಭಗವಂತ ಕೊಡುತ್ತಾನೆ. ಹರಿಭಕ್ತರ ಸಂಘ ಅದಾಗಬೇಕೆಂಬ ಸುಳಾದಿ ಅದನ್ನು ಪಾರಾಯಣ ಮಾಡಿದರೆ ಆ ಸಂಘ ಬರುತ್ತಾ ಬರುತ್ತೆ. ಆ ಥರ ಫಲವನ್ನು ಅನುಗ್ರಹ ಮಾಡಿದ್ದಾರೆ ವಿಜಯದಾಸರು. ಇನ್ನೊಂದು 79ನೇ ಸುಳಾದಿಯಲ್ಲಿ ಹೇಳುತ್ತಾರೆ, ನಿಂದಿಸದಿರು ಮನವೇ ಮತವೇ ಗತಿ ಎಂದು ನೆರ ನಂಬಿದರೆ ವೈಷ್ಣವರ ಮುಂದೆ ನಿನಗೆ ಪುಣ್ಯ ಬಾರದು ದೊರಕದು ಹಿಂದೆ ನಸಗಿದ ಸುಕೃತ ಬಯಲಾಹದು. ಅದಕ್ಕೆ ಹೇಳ್ತಾರೆ, ಮಧ್ವ ಮತವೇ ಗತು ಎಂದು ನೆರ ನಂಬಿದ ವೈಷ್ಣವರ ಮುಂದೆ ಅವರನ್ನು ನಿಂದಿಸಬೇಡ. ಮಧ್ವ ಮತವೇ ಗತಿ ಎಂದು ನೆರ ನಂಬಿದಾರ ವೈಷ್ಣವರ, ಅಲ್ಲಿ ನೆರ ನಂಬಿದರೆ ಅಂತ ಬಂದಿದೆ, ನೆರ ನಂಬಿದಾರ ವೈಷ್ಣವರ ನಿಂದಿಸದಿರು. ಹಾಗೆ ನಿಂದ ಮಾಡಿದ್ರೆ ಏನಾಗುತ್ತೆ? ಮುಂದೆ ನಿನಗೆ ಪುಣ್ಯ ಬಾರದು, ಈ ಜನ್ಮದಲ್ಲಿ ಪುಣ್ಯ ಬರಲ್ಲ, ಮುಂದೆ ದೊರಕದು, ಕಣ್ಣಿಗೂ ಸಿಗೋದಿಲ್ಲ. ಅಷ್ಟೇ ಅಲ್ಲ, ಹಿಂದೆ ನೆಸಗಿದ ಸುಕೃತ ಬಯಲಾಹದು, ಹಿಂದೆ ಮಾಡಿದ ಪುಣ್ಯದ ರಾಶಿಯೆಲ್ಲ ಸುಟ್ಟು ಹೋಗ್ತಾ ಬರುತ್ತೆ ಸೋತ್ತಮರ ನಿಂದ ಮಾಡ್ತಾ ಬಂದ್ರೆ. ಅಲ್ಲಿ ಹೇಳ್ತಾರೆ, ಇಂಧನ ಹೋಗಿ ಅಗ್ನಿ ಮೇಲೆ ಬಿದ್ದಂತೆವೋ, ಅಗ್ನಿ ಉರಿತಾ ಇದೆ ಅದರ ಮೇಲೆ ಇಜ್ಜಲು ಹೋಗಿ ಸಿಟ್ಟಿಂದ ಬಿದ್ದರೆ ಏನಾಗುತ್ತೆ? ಇದೇ ಸುಟ್ಟ ಹೋಗುತ್ತಷ್ಟೇ ಹೊರತು ಅಗ್ನಿಗೇನಾದರೂ ಆಗುತ್ತಾ? ಮಂದನಾಗಿ ಕೆಡದಿರು ಮೂರ್ಖ ಮನವೇ, ನಿಂದಿಸಿದ ಮೇಲೆ ಜನರ ಬಳಿಗೆ ಹೋಗಿ ವಂದಿಸಿ ಮಾತನಾಡಿದರೆಂತ ಹೋದು. ಬುದ್ಧಿ ಇಲ್ಲದಾಗಿರಬೇಡ, ಅವ್ರನ್ನ ಒಂದು ಕಡೆ ನಿಂದ ಮಾಡಿದ್ರು ಮತ್ತೋಗಿ ನಮಸ್ಕಾರ ಮಾಡಿದರೆ ಏನಾಗುತ್ತೆ? ಏನು ಉಪಯೋಗವಿಲ್ಲ. ಮುಂದಲೆ ಕೊಯ್ದ ಮುಡಿಹೂವ ನಿಟ್ಟಂತೆ ಕಾಣೋ, ಮುಂತಲೆ ಕೊಯ್ದು ಒಂದು ಹೂವಿಟ್ಟಂತೆ, ತಲೆ ಕೊಯ್ದು ಹೂವಿಟ್ರೆ ಏನು ಉಪಯೋಗ? ಅದಕ್ಕೆ ಬೈದು ಮತ್ತು ಅವರಿಗೆ ನಮಸ್ಕಾರ ಮಾಡಿದ್ರೆ ಏನು ಉಪಯೋಗ? ನಂದವಾಗುವುದೇನೋ ತಿಳಿದು ನೋಡು, ಕೆಂಡವು ಬಿಳುಪು ಕಪ್ಪು ಕಪಿಲ ಹೇಳ್ತಾರೆ. ಕೆಂದವು, ಕೆಂದು ಅಂದ್ರೆ ಕಂದು, ಬಿಳುಪು ಕಪ್ಪು ಕಪಿಲ ಮೊದಲಾಗಿ ಒಂದೊಂದು ಬಣ್ಣದ ಗೋವುಗಳಿರಲು. ಆಕಳುಗಳಿದೆ, ಒಂದೊಂದು ಬಣ್ಣದಿಂದ ಇರುತ್ತೆ. ನಿಂದ್ಯಕ್ಕೆ ಯೋಗ್ಯವಾದ ಗೋವು ಮತ್ತೆ ಯಾವುದೋ, ಅದರಲ್ಲಿ ಆಕಳುಗಳೆಲ್ಲ ಇರೋ ಕಾಲಕ್ಕೆ ಈ ಆಕಳು ಸರಿ ಆ ಆಕಳು ಸರಿ ಇಲ್ಲ ಅಂತ ಹೇಳ್ತೀಯಲ್ಲ, ಎಲ್ಲ ಆಕಳುಗಳೇ ಯಾವ ಆಕಳನ್ನ ಬೈತೀಯ? ಎಲ್ಲ ಆಕಳೆ ಬಣ್ಣ ಬೇರೆ. ಅದು ಹೇಳ್ತಾರೆ, ಇವರು ಬಹಳ ಒಳ್ಳೆಯವರು, ಅವರಷ್ಟಲ್ಲ ನೋಡಿ ಅಂತ ಹೇಳಲಿಕ್ಕೆ ಹೋಗ್ಬೇಡ. ಎಲ್ಲರೂ ಗೋವುಗಳೇ, ಮುಕ್ತಿಗ ಯೋಗ್ಯ ಜೀವರಾಶಿಗಳೇ, ಯಾರನ್ನ ಹಾಗೆ ಹೀಗೆ ಅನ್ಲಿಕ್ಕೆ ಹೋಗ್ತೀಯ? ಇಲ್ಲ, ಅವರು ಒಳ್ಳೆಯವರೇ ಆಗಿದ್ರು, ಈಗ ಸದ್ಯಕ್ಕೆ ಪ್ರಾರಬ್ಧ ಕರ್ಮಾನುಸಾರ ಮಹಾಭೀಕರವಾಗಿದ್ದಾರೆ, ಅದಕ್ಕೆ ಬೈತೇನೆ ಅಂತ ನೀನ್ ಹೇಳ್ತೀಯ? ಅವಾಗ ಹೇಳ್ತಾರೆ, ನೀನು ಮಾತ್ರ ಹೀಗೆ ಕೂತಿರ್ತೀಯ, ನಿನ್ನ ಕರ್ಮ ನಿನ್ನ ಅಪ್ಪಳಿಸಿ ಹಾಕಲ್ವೇ? ಮತ್ತಂಥ ಕಾಲಕ್ಕೆ ಕರ್ಮ ಅಪ್ಪಳಿಸಿ ಹಾಕದೇ ಬಿಟ್ಟದ್ದು ಯಾರನ್ನ? ಎಲ್ಲರನ್ನ ಅಪ್ಪಳಿಸಿ ಹಾಕ್ತಾ ಇದೆಯಲ್ಲ. ಅಂಥ ಕಾಲಕ್ಕೆ ಯಾವ ಸಜ್ಜೀವಿಯಾದರೂ ಪ್ರಾರಬ್ಧ ಕರ್ಮದಿಂದ ಬೇರೆ ಬೇರೆ ಏನಾದರೂ ತೊಂದರೆಗಳು ಕಾಣಿಸಿದರೆ ಹರೇ ಇದನ್ನು ಪರಿಹಾರ ಮಾಡುವಂತ ಪ್ರಾರ್ಥನೆ ಮಾಡಬೇಕಷ್ಟೇ ಹೊರತು ನಿಂದೆ ಮಾಡುತ್ತಾರೇನೋ? ನಿಂದೆ ಮಾಡಿದರೆ ಹೇಗಾಗುತ್ತೆ? ಮೊದಲೇ ಗಿಡ ಏರ್ಲಿಕ್ಕೆ ಹೋಗಿ ಕಳೆಗೆ ಬಿದ್ದು ಕೈಕಾಲು ಮುರ್ಕೊಂಡಿದ್ದಾನೆ, ಅವನ್ನ ಕೋಲಿಂದ ಹೊಡೆದರೆ
ಅವರ ಪ್ರಾರಬ್ಧ ಕರ್ಮದಿಂದಲೇನೆ ನಾನಾ ತೊಂದರೆಗಳು ಪಡುವಾಗ ನೀನು ಬೈದು ಅವರಿಗೆ ತೊಂದರೆ ಕೊಡ್ಲಿಕ್ಕೆ ಹೋದರೆ ಸರಿಯಾಗುತ್ತಾ? ಬಿದ್ದವನ ಎತ್ತಬೇಕು, ಅದು ಬಾಯಿ ಮುಚ್ಚಿಕೊಂಡು ಹೋಗಾದರೂ ಹೋಗಬೇಕು, ಹೌದಲ್ವೋ? ಅದರಿಂದ ನಿನ್ನೆ ಸುಳಾದಿಯಲ್ಲಿ ಬಂತು, ರಾಜನ ಹತ್ತಿರ ಇರುವ ನಾಯಿಯನ್ನು ಬೈಯದೆ ಸುಮ್ಮನೆ ಇದ್ರೆ ಧನವಂತನಾಗ್ತಾನೆ. ಹಾಗೆ ದೇವರ ಸೇವಕರಾಗಿ ಬಂದ ಭಕ್ತ ಜನರು ಅವರಲ್ಲಿ ನಾಯಿಯಂತೆ ಪ್ರವೃತ್ತಿ ಇದ್ರೂ ಕೂಡ ದೇವರ ಸೇವಕರು ಅಂತ ನಮ್ಮ ಪಾಡಿಗೆ ನಾವು ಸುಮ್ಮನಿದ್ರೆ ದೇವ ಅನುಗ್ರಹ ಮಾಡುತ್ತಾನೆ. ಬಾಯಿಗೆ ಬಂದಂತೆ ಸಜ್ಜರನ್ನು ದೂರ ಬಾರದು. ದೋಷಗಳಿದ್ರು ಇಷ್ಟು. ಇನ್ನೊಬ್ಬರ ತಂದೆಗೆ ಹೋಗುವ ಪ್ರಸಕ್ತಿ ಯಾಕೆ ನಿಮಗೆ ಅಂತ ಕೇಳುತ್ತಾರೆ ಅಲ್ವಾ? ಅವರು ವೈಷ್ಣವ ಲಾಂಛನ ಹಾಕೊಂಡ್ಬಿಟ್ಟು ಇದ್ರೆ ಸಾಕು ಅವರ ತಂದೆಗೆ ಹೋಗಬಾರದ ಅಂತ ನೀವು ಕೇಳಿದರೆ ಇದಕ್ಕುತ್ತರ ಯಮಧರ್ಮರಾಜರು ಕೊಡ್ತಾರೆ. ಯಾರಿಗೆ? ಯಮಭಟರಿಗೆ. ನಾವು ಯಾರನ್ನು ಕರ್ಕೊಂಡ್ಬರಬೇಕು, ಯಾರನ್ನು ಬಿಡಬೇಕು ಅಂತ ಹೇಳಿದರೆ ಗೋಪೀಚಂದ್ರ ಮುದ್ರಾದಿಗಳು ಹಚ್ಚಿಕೊಂಡಿರುವ ತಂಟೆಗೆ ಹೋಗ್ಬೇಡ ಅಂತ ಹೇಳ್ತಾರೆ ಅವರು. ಯಾಕೆ? ಅವರು ಪ್ರಶ್ನೆ ಮಾಡ್ಬೋದಲ್ಲ, ಬರೇ ಲಾಂಛನ ಧಾರಣೆ ಮಾಡಿಕೊಂಡು ಒಳಗೆ ಕೆಟ್ಟವರಾಗಿದ್ರೆ ನಾವು ಹೋಗಬಾರದೆ ಅಂದ್ರೆ, ಹಾ, ಈ ಲಾಂಛನ ಧಾರಣೆ ಮಾಡಿಕೊಂಡು ಭೀಕರವಾದ ಕೆಲಸಗಳು ಮಾಡಿದವ ಅಜಾಮಿಲ, ನಾನಾ ಪಾಪ ಕಾರ್ಯ ಮಾಡಿದ್ದ, ಕಳ್ಳತನ, ಸುಳ್ಳು, ನಿಂದ ನಾನಾ ಎಲ್ಲ ಮಾಡಿದ, ಮತ್ತೆ ಪಾಪ ಮಾಡಿಲ್ವೇ? ಮತ್ತೆ ಬ್ರಾಹ್ಮಣನೇ ಅವನ್ನ ಕರ್ಕೊಂಡು ಹೋಗ್ಬೇಕಾ? ಇಲ್ಲ, ನೀವು ಆತನ ತಂಟೆಗೆ ಹೋಗಬೇಡಿ ಅಂತ ಹೇಳಿ ಕೊನೆಗೆ ಯಮಧರ್ಮರಾಜರು ದೇವರಿಗೆ ಕೈ ಎತ್ತು ಕೈ ಮುಗಿತಾರೆ. ಸ್ವಾಮಿ, ನನ್ನವರು ಗೊತ್ತಿಲ್ಲದೆ ನಿನ್ನವನ ಕಡೆಗೆ ಬಂದ್ರಯ್ಯ. ಆವಾಗ ಮತ್ತು ಪ್ರಶ್ನೆ, ಅವರು ಮಾಡಿದ ಪಾಪಕ್ಕೆ ಯಾರಿಗೆ ಶಿಕ್ಷಾ ಕೊಡೋದು? ನೀವಲ್ಲ ಅಂತ ಹೇಳಿಬಿಡ್ತಾರೆ. ಸಜ್ಜನರಾದ ಹರಿಭಕ್ತರಾದವರು ಮಾಡಿದ ಪಾಪಗಳಿಗೆ ಶ್ರೀಹರಿ ಇದ್ದಾನೆ, ನೋಡಿಕೊಳ್ಳುತ್ತಾನೆ. ನೀವು ಕೋಲು ತಗೊಂಡು ಹೋಗ್ಬೇಕಾದ ಅವಶ್ಯಕತೆ ಇಲ್ಲ ಅಂತ ನಾವಲ್ಲ, ಯಮಧರ್ಮರಾದರೆ ಯಮಭಟರಿಗೆ ಹೇಳಿ. ಹಾಗೆ ಹೇಳಿದಾಗ ನಾವೇನೋ ಒಬ್ಬರನ್ನು ನೋಡಿ ಬಾಯಿ ತೆಗೆದು ಅನ್ಲಿಕ್ಕೆ ಹೋದರೆ ನಮ್ ಗತಿ ಏನಾಗುತ್ತೆ ನೋಡಿ. ನಾನು ಹೇಳಿದ್ದಿಷ್ಟೇ ಸಜ್ಜನರ ಬಗ್ಗೆ ಅಂದ್ರೆ ನಿಮ್ಮ ಸರ್ಕಲ್ ಬಿಟ್ಟು ಹೊರಗೆ. ಗಂಡ ಹೆಂಡತಿ ಮಕ್ಕಳಲ್ಲಿ ತಪ್ಪು ನಡೆದಾಗ ಗಂಡನಿಗೆ ಅಧಿಕಾರ ಇರುತ್ತೆ, ಅದು ಬೇರೆ ವಿಚಾರ, ಇದು ಬೇರೆ ವಿಚಾರ ಅಲ್ವಾ? ಇಲ್ಲಿ ಬೇರೆ ವಿಚಾರ ಯಾವುದು? ನಿಮ್ಮ, ಅದಕ್ಕೆ ಹೇಳುತ್ತಾರೆ ಹೆಂಡತಿ ಮಕ್ಕಳು ಪಾಪ ಮಾಡಿದ್ದು ಗಂಡನಿಗೆ, ಯಾಕೆ ಅವರನ್ನ ನಿಯಂತ್ರಣದಲ್ಲಿ ಇಡಬೇಕು ಅಂತ ಹೋಗ್ತಾರೆ. ಆದರೆ ಅಲ್ಲೂ ಕೂಡ ಹೆಂಡತಿ ಮಕ್ಕಳು ಅಥವಾ ಗಂಡ ಮಕ್ಕಳು ಇವರೆಲ್ಲರನ್ನು ಕೂಡ ಒಳಗೆ ಮನಸ್ಸಿನಲ್ಲಿ ದ್ವೇಷ ಇಟ್ಟುಕೊಂಡು ಇವರೇ ಹೀಗೆ ಮಾಡ್ತಾ ಇದ್ದಾರೆ ಅಂತ ದ್ವೇಷ ಸಾಧಿಸೋದಾಗಲಿ ಅವರನ್ನ ಅನ್ನೋದಾಗಲಿ ಮಾಡಬಾರದು, ಅದಕ್ಕೆ ಪರ್ಮಿಷನ್ ಇಲ್ಲ. ಎಷ್ಟರವರೆಗೆ ಪರ್ಮಿಷನ್ ಅಂದರೆ, ಇವರು ಸಜ್ಜನರೇ, ಇವರು ಒಳ್ಳೆ ಹಾದಿಗೆ ಬರಲಿ ಅಂತ, ಅದರಲ್ಲೂ ಕೂಡ ಪ್ರಾರಬ್ಧ ಕರ್ಮಾನುಸಾರ ಇವರು ಮಾಡುತ್ತಾ ಇದ್ದಾರೆ, ಇವರು ಒಳ್ಳೆ ಹಾದಿಗೆ ಬರಲಿ ಅಂತ ಮನಸ್ಸಿಂದ ನಾವು ಚಿಂತನೆ ಮಾಡುತ್ತಾ ಅವರಿಗೆ ಬುದ್ಧಿ ಹೇಳುವುದು ನನ್ನ ಕರ್ತವ್ಯದ ಚೌಕಟ್ಟಿನಲ್ಲಿದೆ, ಅದಕ್ಕೆ ನಾನು ಹೇಳುತ್ತಾ ಇದ್ದೇನೆ ಅಂತ ಹೋಗಬೇಕಷ್ಟೇ ಹೊರತು, ಊರಲ್ಲಿ ಯಾರೋ ಇದ್ರೆ ಎಲ್ಲ ಬ್ರಾಹ್ಮಣರು ಯಾರೋ ಇರ್ತಾರೆ, ನೀವು ಹೇಳಿದಂತೆ ಲಾಂಛನ ಹಾಕೊಂಡವರು ಹಾಕದಿದ್ದವರು ಎಲ್ಲ ಇರ್ತಾರೆ, ಅವರ ಬಗ್ಗೆ ಮಾತಾಡಲಿಕ್ಕೆ ಹೋಗಬೇಡಿ, ಯಾರ ತಂಟೆಗೂ ನೀವು ಹೋಗಬೇಡಿ. ಯಾರೊಳಗೆ ಜೀವ ಯಾವ ಸಾಧನೆ ಮಾಡಿಕೊಂಡು ಯಾರ್ಯಾರು ಹೇಗೆ ಬಂದಿರ್ತಾರೋ ಗೊತ್ತಿಲ್ಲ, ಮೇಲ್ನೋಟದ ವಿಚಾರಗಳು ನೋಡಿಕೊಂಡು ಅವರನ್ನು ದೂರಲಿಕ್ಕೆ ಹೋಗಬೇಡಿ. ಯಾಕೆ? ನೀವು ಸೇಫ್ ಆಗಿರಬೇಕಾದ್ರೆ ನೋಡಿ, ಇಲ್ಲ ನಿಮ್ಗಿಷ್ಟ ಬೇಕಾದಷ್ಟು ಮಾಡಿ. ಅದು ವಿಜಯದಾಸರು ಹೇಳುತ್ತಾರೆ, ನೀನು ಬದುಕಿರಬೇಕಾ, ಈ ಜನ್ಮದಲ್ಲಿ ಮಾಡಿದ ಪುಣ್ಯ ಉಳಿಬೇಕಾ, ಹಿಂದಿನ ಜನ್ಮಗಳಲ್ಲಿ ಮಾಡಿದ ಪುಣ್ಯ ಉಳಿಬೇಕಾ, ಪಾಪ ಸಾಧನೆ ಆಗಬಾರದ, ಪ್ಲಾಸ್ಟರ್ ಹಾಕೋಣ ಅಲ್ವಾ? ಮನೆಯಲ್ಲಿ ಹೆಂಡತಿ ಮಕ್ಕಳನ್ನ ಸರಿಯಾದ ಮಾರ್ಗ ತೋರಿಸಲಿಕ್ಕೆ, ಒಳಗೆ ದ್ವೇಷವಿಲ್ಲದೆ ಇವರೇ ಹೀಗೆ ಮಾಡುತ್ತಾ ಇದ್ದಾರೆ ಎಂಬ ಭಾವನೆ ಇಲ್ಲದೆ ಅವರಲ್ಲಿ ಹರಿ ಮಾಡಿಸಿದ ಎಂಬ ಎಚ್ಚರಪೂರ್ವಕ ಅವರಿಗೆ ಬುದ್ಧಿವಾದ ಹೇಳಿದರೆ ಬಹಳ ಚಂದ.
ಎಲ್ಲಿ ಹೆಂಡತಿ ಮಕ್ಕಳಲ್ಲಿ ದೋಷ ಕಂಡಾಗ ಇವರೇ ಮಾಡಿದ್ರು ಅಂತವರಲ್ಲಿ ನಾವು ದೋಷಾರೋಪಣ ಮಾಡಿ ಅನ್ಲಿಕ್ಕೆ ಹೋಗ್ತೀವಲ್ಲ. ಮತ್ತೆ ಎಲ್ಲಿಗೆ ಹೋಯಿತು ಶಾಸ್ತ್ರ? ಶಾಸ್ತ್ರವೆಲ್ಲ ತಿಪ್ಪೆ ಹೋಗಿರುತ್ತೆ, ಹೌದಲ್ವೋ? ಅವರು ತಪ್ಪು ಮಾಡಿದ ಕೂಡಲೇ ನೀವೇ ಅಂತ ಜಗಳಕ್ಕೆ ಹೋಗ್ತೀವಲ್ಲ. ಎಲ್ಲಿ ದೇವರೇ ಮಾಡಿಸಿದ ಎಂಬ ಎಚ್ಚರ ಇರುತ್ತಾ? ಅಷ್ಟು ಎಚ್ಚರ ಇದ್ರೆ ಅಷ್ಟು ಸಿಟ್ಟೇ ಬರಲ್ಲ. ಆ ಎಚ್ಚರ ಇದ್ರೆ ಸಿಟ್ಟೇ ಬರಲ್ಲ. ಸಿಟ್ಟು ಬಂತ ಮುಗಿತು. ಹೆಂಡತಿ ಮಕ್ಕಳನ್ನ ಬೈದ್ರೂ ಸರಿ ನರಕ ಕೂತಿರುತ್ತೆ. ಯಾಕೆ? ಸ್ವತಂತ್ರವಾಗಿ ಅವರು ಪಾಪ ಆದ್ರೂ ಮಾಡಿದ್ರು ಏನಾದರೂ ಮಾಡಿದ್ರು ಅಂತ ಹೇಳಿದ್ದಕ್ಕೆ ಅದಕ್ಕೊಂದು ಪಾಪ ಕೂತಿರುತ್ತೆ. ಹಾಗಾದ್ರೆ ಅವರನ್ನ ಸರಿ ತಿದ್ದಲೇಬೇಕು. ತಿದ್ದೋ ಕಾಲಕ್ಕೆ ನಮ್ಮನ್ನ ನಾವು ತಿದ್ದುಕೊಂಡಿರ್ಬೇಕು. ನಮ್ಮನ್ನು ನಾವು ತಿದ್ದುಕೊಂಡು ಇನ್ನೊಬ್ಬರು ತಿದ್ದಕ್ಕೆ ಹೋಗ್ಬೇಕು. ಯಾಕಂದ್ರೆ ಒಂದು ಬೆರಳು ಇನ್ನೊಬ್ಬರನ್ನ ನೋಡಿಸ್ಲಿಕ್ಕೆ ಹೋದ್ರೆ ಮೂರು ಬೆರಳು ನಮ್ ಕಡೆ ನೋಡಿಸ್ತಾ ಇರುತ್ತೆ. ಯಾವಾಗಾದ್ರೂ ಈ ತಿದ್ದೋ ಕೆಲಸ ದೊಡ್ಡವರಿಗೆ, ಎಲ್ಲಾ ರೀತಿ ಶುದ್ಧರಾದವರಿಗೆ ತಿದ್ದೋ ಕೆಲಸ ಅಷ್ಟೇ ಹೊರತು ಇನ್ನೊಂದಲ್ಲ. ಅದನ್ನು ಹೇಳ್ತಾ ಇದ್ದಾರೆ. ಮುಂದೆ ಹೇಳ್ತಾರೆ, ಒಂದೊಂದು ಬಣ್ಣದ ಗೋವುಗಳಿರಲು ನಿಂದ್ಯಕ್ಕೆ ಯೋಗ್ಯವಾದ ಗೋವು ಮತ್ತಾವಲೋ. ಇಂದು ನಿನ್ನೊಳಗೆ ನೀನೇ ವಿಚಾರಿಸೋ. ಇಲ್ಲಿ ಸ್ವಲ್ಪ ಸಂಶಯ ಬರುತ್ತೆ. ಯಾರಾದರೂ ಪಾಪಕರ್ಮ ಇಂಥದ್ದು ಮಾಡ್ಲಿಕ್ಕೆ ಹೋದರೆ ಅದನ್ನು ಬಿಡಬೇಡ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ, ಹೇಳು ಅಂತ. ಇನ್ನೊಂದು ಕಡೆ ಇನ್ನೊಬ್ಬರು ಮಾಡಿದ್ದನ್ನ ಆಡಿದರೆ ಆ ಪಾಪ ನಮಗೆ ಬರುತ್ತೆ ಅಂತ. ಮತ್ತೆ ಅವರು ಪಾಪಕರ್ಮ ಮಾಡಿದ್ರೆ ನಾವು ಹೇಳಬೇಕೋ ಬಿಡಬೇಕೋ, ಅವ್ರು ನನ್ಬೇಕೋ ಬಿಡಬೇಕೋ ಅಂದಾಗ ಭೀಮಸೇನ ದೇವರ ಪ್ರವೃತ್ತಿ ನಿಮ್ಮಲ್ಲಿದ್ರೆ ಮಾಡಿ ಅಂದ್ರು. ಏನದು? ಆ ದುರ್ಯೋಧನನ್ನ ಹಿಡಿದು ಬಡೀತಾ ಬಂದ್ರು. ಬಡೀತಾ ಬಂದ ಕಾಲಕ್ಕೂ ಕೂಡ ಅವರ ಮನಸ್ಸಿನಲ್ಲಿ ಇವನೇ ನಮಗೆ ಕಾಟ ಕೊಟ್ಟ, ಇವನೇ ಸ್ವತಂತ್ರವಾಗಿ ಎಲ್ಲ ಮಾಡುತ್ತಾನೆ ಎಂಬ ಇದಿಲ್ಲ. ಹರಿಯೇ ಇವನಿಂದ ಮಾಡಿಸಿದ, ಇವನಲ್ಲಿ ದೋಷ ಇದೆ ಅದಕ್ಕೆ ಬಡಿತಾ ಇದ್ದೇನೆ ಅಂತ ಬಡದ್ರಷ್ಟೇ ಹೊರತು ಇವನೇ ಕಾಟ ಕೊಟ್ಟ ಅಂತ ಬಡದಿಲ್ಲ. ಆ ರೀತಿಯಾಗಿ ಯಾರಾದರೂ ತಪ್ಪು ಮಾಡಿದರೆ ಅವರಿಗೆ ಸರಿಯಾಗಿ ತಪ್ಪು ತಿದ್ದಿ ದಂಡನೆ ಮಾಡಲಿಕ್ಕಾದ್ರೂ ಏನಾದರೂ ಮಾಡಲಿಕ್ಕಾದ್ರೂ ಹೋಗ್ತೀರಾ? ಹೋಗಿ. ಶಾಸ್ತ್ರ ಪ್ರಕಾರ ಯಾರು ಇಲ್ಲ ಅಂದಿಲ್ಲ. ಆದರೆ ಎಚ್ಚರ ಇರಲಿ, ಇವರು ಸ್ವತಂತ್ರವಾಗಿ ಮಾಡಲಿಕ್ಕಾಗಲ್ಲ ಎಂಬ ಎಚ್ಚರ ಇದ್ದುಕೊಂಡು ಮಾಡಲಿಕ್ಕೆ ಹೋಗ್ತೀರಾ? ಬಚಾವ್ ಇಲ್ಲ. ಅವರು ಮಾಡಿದ ಪಾಪಕ್ಕಿಂತ ನೀನೇ ಹೀಗೆ ಮಾಡಿದ್ದೀಯಾ ಅಂತ ಹೇಳಿದ್ದಕ್ಕೆ ನಮಗೆ ಪಾಪ ಜಾಸ್ತಿ ಬರುತ್ತೆ. ಅರ್ಥ ಆಗ್ತಾ ಇದೆಯಾ? ಹೇಳಿದ ಮಾತುಗಳಲ್ಲಿ ಬಹಳ ಸೂಕ್ಷ್ಮ ವಿಚಾರಗಳಿರುತ್ತೆ. ಅರ್ಥ ಆದರೆ ಬಾಯಿಗೆ ಪ್ಲಾಸ್ಟರ್ ಬೀಳುತ್ತೆ, ಇಲ್ಲ ಬಾಯಿ ಸತತ ಶುರು ಮಾಡುತ್ತೆ. ಅವರು ಹೀಗೆ, ಇವರು ಹಾಗೆ, ಇವರು ಹೀಗೆ, ಇವರು ಹಾಗೆ. ಓ, ಮಾಡಿದ್ದೇ ಮಾಡಿದ್ದು ಸಾಧನೆ ಅಂಥದ್ದಾಗುತ್ತೆ. ಇಂದು ನಿನ್ನೊಳಗೆ ನೀನೇ ವಿಚಾರಿಸೋ. ಇಲ್ಲಿ ಹೇಳ್ತಾರೆ, ಸಂದೇಹ ಕೊಳಸಲ್ಲ ಸತತ ನೀನೆಸಗುವ ನಂದವ ಕೇಳಲೋ. ಯಾಕೆ ಸಂದೇಹ ಪಡ್ತೀಯ? ನಿನ್ ಚಂದ ನೋಡ್ಕೊಳ್ಳಯ್ಯ. ಪಶುವಿಗೆ ಹೋಗಿ ವಂದನೆ ಮಾಡಿ ಪುಣ್ಯ ಸಂಪಾದಿಸುವುದೇನೋ. ನೀನು ನಮಸ್ಕಾರ ಮಾಡ್ತೀಯಲ್ಲ, ಹೋಗಿ ಆಕಳಿಗೆ ಅಂತ ನಮಸ್ಕಾರ ಮಾಡ್ತೀಯಲ್ಲ ಅಂದ್ರೆ ಅದೊಂದು ಪಶು, ಹೌದಲ್ವೋ? ಪಶುವಿಗೆ ಹೋಗಿ ನಮಸ್ಕಾರ ಮಾಡಿ ಸಂಪಾದಿಸೋದೇನೋ ಪುಣ್ಯ? ತಲೆಯಲ್ಲಿ ಆಕಳಿಗೆ ನಮಸ್ಕಾರ ಮಾಡಿದಾಗ ಇದೊಂದು ಪಶು, ಇದಕ್ಕೆ ನಮಸ್ಕಾರ ಮಾಡಿದ್ರೆ ಪುಣ್ಯ ಬರುತ್ತೆ ಅಂತ ಬರೋದೇ ಇಲ್ಲ. ಅಲ್ಲಿ ದೇವತೆಗಳ ಸನ್ನಿಧಾನ ಇದೆ ಅಂತ ಯಾರು ನಮಸ್ಕಾರ ಮಾಡುತ್ತಾರೋ ಅವರಿಗೆ ಪುಣ್ಯ, ಇಲ್ಲದಿದ್ರೆ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದಾರೆ, ಅಂದವಾಗಿದ್ದ ಭೂಮಿ ಸುರನ ನೋಡಿ ನೊಂದು ಸೈಲಿಸಲಾರದೆ ದೋಷಿಸುವುದೇನೋ. ಭೂಸುರ ಅಂದವಾಗಿದ್ದಾನೆ. ಅಂದವಾಗಿರೋದೊಂದೇ ಚಂದ ಕಾಣಿಸೋದು ಅಂತಲ್ಲ, ಒಳ್ಳೆ ನಿಷ್ಠಾವಂತನಾಗಿ ತನ್ನ ಧರ್ಮ ಕರ್ಮಗಳನ್ನು ಮಾಡಿಕೊಂಡಿರುವಂತಹ ಬ್ರಾಹ್ಮಣನ ನೋಡಿ ಯಾಕೆ ನೊಂದು ಸೈರಿಸಲಾರದೆ ಅಪ್ಪಾ ಇಷ್ಟು ಮಾಡ್ತಾರೆ ಅಷ್ಟು ಮಾಡ್ತಾರೆ ಎಂದುಕೊಂಡು ಅವರನ್ನ ನಿಂದ ಮಾಡದೇನೋ? ಎಂದೆಂದಿಗೆ ನಿನಗೆ ಪುಣ್ಯವಿಲ್ಲ ಹೇಳುತ್ತಾರೆ. ಅಜಾಮರನ ಮಾತನ್ನೇ ಹೇಳುತ್ತಾರೆ. ಅಂದು ಬ್ರಾಹ್ಮಣನೊಬ್ಬ ಜಾತಿಹೀನನಾಗಿ ಕುಂದದೆ
ಕಿರಾತ ಸ್ತ್ರೀಯಗಳಲ್ಲಿ, ಕಿರಾತ ಸ್ತ್ರೀಯಲ್ಲಿ ನಂದನರನ್ನು ಪಡೆದು ಇಡುತ್ತಿರೇ ವೈನತೆಯ ತಂದೆ ಆಜ್ಞದಿಂದ ವೇಗ ತೆರಳಿ ಬಂದು ಅವನ ನುಂಗೆ ಗಂಟಲ ಸುಟ್ಟು ಆಹಾ ಎಂದು ನುಗಳಿದ ನೋಡು. ಇದು ಕಥಾ ಏನು ಬರುತ್ತೆ, ಕಶ್ಯಪರ ಮಗನಾಗಿ ಬಂದದ್ದೇ ಗರುಡದೇವರು. ವೈನತೆಯ ಗರುಡದೇವರು ಮಗನಾಗಿ ಬಂದು ಹುಟ್ಟಿದ ಕೂಡಲೇ ಪಪ್ಪ ಹಸುವೆ, ಹಸುವೆಗೇನು ಕೊಡಬೇಕು, ಗಜ ಕಚ್ಚಪರನ ನುಂಗು. ಎರಡು ಆನೆ, ಒಂದು ಆಮೆ ಆನೆ ಎರಡು ಯುದ್ಧ ಮಾಡ್ತಾ ಇವೆ, ಅದನ್ನು ತಿಂದು ಬಿಡು ಅಂತ ಕಳಿಸ್ತಾರೆ. ಆದ ಮೇಲೆ ಹೇಳ್ತಾರೆ ಇನ್ನೊಂದು ಕಡೆ ದುಷ್ಟರಾದ ಜನಗಳ ಗುಂಪೆಲ್ಲ ಕೂತಿರುತ್ತಲ್ಲ, ನುಂಗು ಬಿಡು ಅಂತ ಹೇಳಿಬಿಡುತ್ತಾರೆ, ತಿಂದು ಬಿಡು ಅವರನ್ನ. ಆದರೆ ಹೇಳ್ತಾರೆ ನೋಡು, ನಿನ್ನ ಗಂಟಲಲ್ಲಿ ಎಲ್ಲ ಏನು ಅವ್ರ ಬಾಯಿ ತೆಗೆದ್ರೆ ಎಲ್ಲ ರಾಶಿ ರಾಶಿ ಜನ ಹೊತ್ತಾ ಇದ್ರೆ ಗಂಟಲಿಗೆ ಕೆಂಡ ಅಡ್ಡಿ ಬಿದ್ದಂತೆ ಆದರೆ ಅದು ಬ್ರಾಹ್ಮಣ ಅಂತ ತಿಳಿ ಅಂದ್ರು. ಅವಾಗ ಹೋಗಿ ಆ ಯಾರನ್ನ ನುಂಗು ಅಂತ ಹೇಳಿದ್ರೋ ಆ ದೇಶದ ಜನರನ್ನ ನುಂಗುತ್ತಾ ಇರುವಾಗ ಕುತ್ತಿಗೆ ಕೆಂಡ ಅಡ್ಡಿ ಬಿದ್ದಂತಾಗಿ ಉಗಳಿಬಿಟ್ರು, ಅಪಾರ ತಡಿಲಾರದೆ. ವೈನತೆಯ ತಂದೆ ಆಜ್ಞದಿಂದ ವೇಗ ತೆರಳಿ ಬಂದು ಅವನ ನುಂಗೆ ಗಂಟಲ ಸುಟ್ಟು ಆಹಾ ಎಂದು ನುಗಳಿದ ನೋಡು. ವೈನತೆಯ ಗರುಡದೇವರಿಗೆ ನುಂಗ್ಲಿಕ್ಕಾಗಿಲ್ಲ. ಯಾವ ಬ್ರಾಹ್ಮಣ, ಆ ಬ್ರಾಹ್ಮಣ ಲಕ್ಷಣ ಏನು ಹೇಳ್ತಾ ಇದ್ದಾರೆ, ಜಾತಿಹೀನನಾಗಿ ಕಿರಾತ ಸ್ತ್ರೀಯಗಳಲ್ಲಿ ಸ್ತ್ರೀಯಲ್ಲಿ ನಂದನರನ್ನು ಪಡೆದು ಇರುತ್ತೀರೇ. ಜಾತಿಹೀನನಾಗಿ ಬ್ರಾಹ್ಮಣ ಇದ್ದ ಅವನೇ ಜಾತಿಹೀನ ಅಂತ ಅಂತಿರಲ್ಲ, ಅಂಥವರನ್ನ ನುಂಗಿದಾಗಲೇನೆ ಗಂಟ್ಲಿಗೆ ಇಡಲಿಕ್ಕಾಗಿಲ್ಲ. ಇನ್ನ ಚೆನ್ನಾಗಿರುವ ಬ್ರಾಹ್ಮಣನನ್ನ ನೀನು ನಿಂದ ಮಾಡಿದ್ರೆ ನಿಮ್ ಗತಿ ಏನಾಗುತ್ತೋ. ವಿಜಯದಾಸರು ಆಳವಾಗಿ ಹೋಗ್ಬಿಡ್ತಾರೆ. ನಮ್ಮಲ್ಲಿ ತುಂಬಾ ಪ್ರವೃತ್ತಿ ಇರುತ್ತೆ, ಇನ್ನೊಬ್ಬರನ್ನ ಅನ್ಲಿಕ್ಕೆ ಮನಸ್ಸು ನಾಲಿಗೆ ಚಾಚಿಕೊಂಡಿರುತ್ತೆ. ನಾವೇ ನಂದೇ ದೋಷಗಳಿರುವಾಗ ಇನ್ನೊಬ್ಬರನ್ನ ತಿದ್ದಲಿಕ್ಕೆ ಏನು ಸರ ಸರ ಸರನೇ ಹೋಗ್ತಾ ಇರುತ್ತೆ, ಎಲ್ಲರಿಗೂ ಬುದ್ಧಿವಾದ ಹೇಳಲಿಕ್ಕೆ ಬರ್ತಾ ಇರುತ್ತೆ, ನಮ್ದೇ ದೋಷ ಕೂತಿರುತ್ತೆ. ಅದಕ್ಕೆ ಹೇಳ್ತಾರೆ ಎಷ್ಟರವರಿಗೆ ದೊಡ್ಡವರು ಹೀಗೆ ಹೇಳಿದ್ದಾರೆ ಅಂತ ತಿಳಿಸಿಕೊಡೋವರಿಗೆ ಸರಿ, ಆದರೆ ನಾನಿಷ್ಟಿದ್ದೇನೆ ನೀನೆಷ್ಟು ಅಂತ ಈ ಪ್ರವೃತ್ತಿ ಬೇಡ, ಹಾಳಾಗಿ ಹೋಗ್ತೇವೆ. ವೈನತೆಯ ತಂದೆ ಆಜ್ಞದಿಂದ ವೇಗ ತೆರಳಿ ಬಂದು ಅವನ ನುಂಗೆ ಗಂಟಲ ಸುಟ್ಟು ಆಹಾ ಎಂದು ನುಗಳಿದ ನೋಡು ಸಮಸ್ತರ. ತಂದೆ ಹೇಳಿದ ಮಾತು ನೆನೆಸಿಕೊಂಡು ಮನಕ್ಕೆ ತಂದ ಬ್ರಹ್ಮ ಬೀಜದ ಪೌರುಷವ. ಅವಾಗ ಅಪ್ಪನ ಮಾತು ನೆನಪು ಬಂತಂತೆ ಗರುಡದೇವರಿಗೆ. ಹೌದಲ್ಲ, ಬ್ರಾಹ್ಮಣರು ಅಂದ್ರೆ ಹೇಗಿರ್ತಾರೆ, ಜಾತಿಹೀನರಾಗಿ ಬೇರೆ ಕಡೆ ಇದ್ರು ಕೂಡ ಒಂದು ಬ್ರಾಹ್ಮಣ ಅಂತ ಹುಟ್ಟಿದ್ರೆ ಸಾಕಯ್ಯ, ಆ ಪುಣ್ಯ ಕಾಯ್ತಾ ಇರುತ್ತ ವ್ಯಕ್ತಿಯನ್ನ. ಅದಕ್ಕೆ ಹೇಳ್ತಾ ಬ್ರಾಹ್ಮಣ ಬ್ರಹ್ಮ ಬೀಜದ ಪೌರುಷವ, ಯದ್ಯಪಿ ಜಾತಿ ಕೆಟ್ಟಿದ್ದ ಸಂಧ್ಯಾದಿಗಳನ್ನ ಬಿಟ್ಟಿದ್ದ ಹೆಸರಿಗೆ ಬ್ರಾಹ್ಮಣ ಅಂತ ಆಗಿದ್ದ, ಬ್ರಾಹ್ಮಣನಾಗಿ ಹುಟ್ಟಿದ್ದಕ್ಕೆ ಎಷ್ಟು ಒಳಗ ಪೌರುಷ ಭಗವಂತನ ವಿಶೇಷ ವಿಭೂತಿ ಕೂತಿದೆ. ನಂದನ್ನ ಕಂದ ಶ್ರೀ ವಿಜಯ ವಿಠಲರೇಯನ ಪೊಂದಿದ ದಾಸರ ನಿಂದ್ಯವೇ ಹರಿಯ ನಿಂದ್ಯ. ಆ ಹರಿದಾಸರ ನಿಂದೆ ಮಾಡಿದರೆ ದೇವರನ್ನೇ ನಿಂದೆ ಮಾಡಿದಂತ ಆಗುತ್ತೆ. ಯಾಕೆ ಅಂದ್ರೆ ಸ್ವತಂತ್ರವಾಗಿ ಅವರು ಏನು ಮಾಡಲ್ಲ, ಅವರು ಕೂಡ ಏನಾದರೂ ತಮ್ಮಿಂದ ಆದಾಗ ತಾವು ಸ್ವತಂತ್ರರಲ್ಲ ಅಂತ ಚಿಂತನೆ ಮಾಡ್ತಾ ಇರ್ತಾರೆ. ಅಂಥ ಕಾಲಕ್ಕೆ ಅವರು ಮಾಡಿದ್ದನ್ನ ಅನ್ಲಿಕ್ಕೆ ಹೋದ್ರೆ ಮಾಡಿಸಿದ ದೇವರನ್ನ ಬೈದಂಗ ಆಗುತ್ತೆ. ಅದಕ್ಕೆ ಬಾಯಿ ಮುಚ್ಚಿಕೊಂಡಿರಿ, ಸಜ್ಜನರ ತಂಟೆಗೆ ಹೋಗಬೇಡಿ, ನಿಮ್ಮ ಸಾಧನೆ ನೀವು ಮಾಡಿಕೊಳ್ಳಿ. ಯಾಕೆಂದ್ರೆ ಕಲಿ ಬಹಳ ಇಂಟೆಲಿಜೆಂಟ್, ಏನು ಮಾಡುತ್ತಾನೆ ಅಂದ್ರೆ
ನಮ್ಮ ಸರಿ ಸಾಧನೆ ಮಾಡಿಸಿದಂತೆ ಮಾಡುತ್ತಾನೆ, ಗೇಣು ಮುಂದಾಗುವಂತೆ ಮಾಡುತ್ತಾನೆ. ಯಾರೋ ಬ್ರಾಹ್ಮಣರು, ಯಾರೋ ಒಬ್ರು ಒಳ್ಳೆ ಸಾಧಕರು, ಯಾರೋ ಬ್ರಾಹ್ಮಣರು ಇರ್ತಾರೆ, ಪ್ರಾರಬ್ಧ ಕರ್ಮದಿಂದ ಏನೋ ಅವರಲ್ಲಿ ದೋಷಗಳಿರುತ್ತಪ್ಪ, ಅವರು ಕಾಣಿಸುವಂತೆ ಮಾಡುತ್ತಾರೆ. ಅವರನ್ನ ಕಂಡ ಕೂಡಲೇ ಬೈಗಳು ಸುರಿಮಳೆ ಆಗುವಂತೆ ಮಾಡುತ್ತಾನೆ ಕಲಿ. ಏನಾಯಿತು? ಎಲ್ಲ ಕೊಚ್ಚಿಹೋಯಿತು. ಅದಕ್ಕೆ ಒಬ್ಬರ ತಂಟೆಗೆ ಹೋಗಬೇಡಿ. ಅದಕ್ಕೆ ಹೇಳ್ತಾರೆ, ಸಲ್ಲದು ಸಲ್ಲದು ಭಯಹಾರಿಯ ಭಕ್ತರ ನಿಲ್ಲದೆ ದೂಷಿಸುವ ನಿಷ್ಠುರ ವಚನಗಳು. ಅಲ್ಲಿ ಹೇಳ್ತಾರೆ, ಎಲ್ಲಿದ್ದರೆ ಏನು, ಎಂತು ನಡೆದರೇನು, ಬಲ್ಲಿದರು ಕಾಣೋ ಅವರು ಜಗತ್ತಿನುಳು. ಶ್ರೀಹರಿಯ ಭಕ್ತರಾಗಿದ್ರೆ ಅವರಲ್ಲಿ ವಿಶೇಷವಾದ ವ್ಯಾಪಾರ ಭಗವಂತ ಮಾಡಿಸ್ತಾ ಇರ್ತಾನೆ, ಅವರ ರಕ್ಷಣೆ ಮಾಡುತ್ತಾ ಇರ್ತಾನೆ. ಸಲ್ಲುವರು ಹರಿಯ ಪಾದವ ಪಲ್ಲವ ಸೇವೆಗೆ, ಶ್ರೀಹರಿಯ ಪಾದ ಸೇವಾಗ ಯಾವಾಗೂ ಸಿದ್ಧರಾಗಿರ್ತಾರೆ, ಯೋಗ್ಯರಾಗಿರ್ತಾರೆ. ಬಲ್ಲವರು ಎನ್ನು ಯೋಗ್ಯತಾನುಸಾರ ಕಲ್ಲು ಮರಣ ತೆರದಿ ಕಾಣಿಸಿಕೊಳ್ಳುತ್ತಿಪ್ಪರು. ಜ್ಞಾನಿಗಳಾದವರು ಹೇಗಿರ್ತಾರೆ ಅಂದ್ರೆ, ಕಲ್ಲಿನ ತರ, ಗಿಡಗಳ ತರ, ಅಂದ್ರೆ ಜಡ್ ತರ ಕಾಣಿಸ್ತಾ ಇರ್ತಾರೆ. ಅವರ ಮೇಲ್ನೋಟದ ವ್ಯಾಪಾರ ನೋಡಬೇಡ, ಒಳಗಿನ ಚಿಂತನೆ ನೋಡ್ಲಿಕ್ಕೆ ನಿನ್ನ ಕಣ್ಣಿಲ್ಲ. ಎಲ್ಲ ಕರ್ಮಕ್ಕೆ ಹರಿ ತಾನೇ ಪ್ರೇರಿಸುವನು. ಈ ಭಕ್ತರ ಲಕ್ಷಣ ಹೇಳ್ತಾರೆ, ಎಲ್ಲ ಕರ್ಮಕ್ಕೆ ಹರಿ ತಾನೇ ಪ್ರೇರಿಸುವನು. ಮಲ್ಲಮರ್ದನ ವಿಜಯ ವಿಠಲ ನಿತ್ಯ ವಲ್ಲಭ ನಮಗೆಂದು ನಲಿದಾಡುವರೋ. ಶ್ರೀಹರಿಯೇ ನಮಗೆ ದೈವ, ಅವನೇ ನಮಗೆ ಗತಿ ಅಂತ ಒಳಗೊಳಗೆ ಆನಂದ ಪಡತಾ ಹೊರಗೆ ತೋರಿಕೊಳ್ಳದೆ ಇರ್ತಾರೆ. ಅಂಥವರನ್ನ ದೂಷಣೆ ಮಾಡ್ಲಿಕ್ಕೆ ಹೋಗ್ಬೇಡ. ಇಲ್ಲಿ ಎರಡೂ ಹೇಳ್ತಾರೆ. ಏನು? ಒಳ್ಳೆ ಜ್ಞಾನಿಗಳು ಒಳಗೊಳಗೆ ಭಗವಂತನ ಚಿಂತನೆ ಮಾಡುತ್ತಾ ಇರ್ತಾರೆ, ಅವರು ಮೇಲ್ನೋಟಕ್ಕೆ ದಡ್ಡರಂತೆ ಕಾಣಿಸಿದ್ರೆ ಅವ್ರನ್ನ ನಿಂದ ಮಾಡ್ಲಿಕ್ಕೆ ಹೋಗ್ಬೇಡ ಅಂತ ಒಂದು ವರ್ಗದ ಹೇಳಿದ್ರು. ಒಂದು ವೇಳೆ ಜ್ಞಾನಿಗಳಾಗಿದ್ದು ಪ್ರಾರಬ್ಧ ಕರ್ಮಾನುಸಾರ ಮತ್ತು ಏನು ಆ ಬ್ರಾಹ್ಮಣ ಕಿರಾತ ಸ್ತ್ರೀಯನ್ನ ಮದುವೆ ಮಾಡಿಕೊಂಡು ಜಾತಿಹೀನಾಗಿದ್ದಾಗ ಹೇ ಅಂತ ಅವ್ರನ್ನ ಹೀಯಾಳಿಸಬೇಡ. ಯಾರು ಯಾವಾಗ ಹೇಗಾಗ್ತಾರೋ ಮತ್ತು ಹೇಗೆ ತಿರುಗಿ ಬರುತ್ತಾರೋ ಯಾರಿಗೆ ಗೊತ್ತು? ಆದ್ದರಿಂದ ಯಾರಲ್ಲೂ ದೋಷಾರೋಪಣೆ ಮಾಡಲಿಕ್ಕೆ ಹೋಗಬೇಡ. ಎಷ್ಟರವರಿಗೆ ನಮ್ಮ ನಮ್ಮ ವೈಯಕ್ತಿಕ ಜೀವನದಲ್ಲಿ ನಮ್ಮ ಅಧಿಕಾರದ ಅಂದ್ರೆ ಯಾರನ್ನ ತಿದ್ದಲಿಕ್ಕೆ ನಮಗೆ ಭಗವಂತ ಅಪ್ಪಣೆ ಕೊಟ್ಟಿದ್ದಾನೋ ಅವರನ್ನು ತಿದ್ದಲಿಕ್ಕೆ ಮಾತ್ರ ನಮಗೆ ಪರ್ಮಿಷನ್, ಅದು ಕೂಡ ಹೇಗೆ? ಅವರೇ ಮಾಡಿದ್ರು ಅಂತ ಸಿಟ್ಟಿನಿಂದ ತಿದ್ದಲಿಕ್ಕೆ ಹೋದ್ರೆ ಪಾಪವೇ ಬಡ್ಕೊಳ್ಳುತ್ತೆ. ಅವರಲ್ಲಿ ಭಗವಂತ ಮಾಡಿಸ್ತಾ ಇದ್ದಾನೆ, ದೋಷ ಇದೆ, ಭಗವಂತ ಮಾಡಿಸ್ತಾ ಇದ್ದಾನೆ. ಇದನ್ನ ತಿದ್ದೋ ಹರಿಯೇ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡತ. ಅವರಲ್ಲಿ ದ್ವೇಷ ಇಲ್ಲದೆ ತಿದ್ದಲಿಕ್ಕೆ ಹೋದರೆ ಹೆಂಡತಿ ಮಕ್ಕಳಲ್ಲಾದರೂ ಅದೇ ಪರ್ಮಿಷನ್. ಅವರೇ ದೋಷ ಮಾಡಿದರು ಅಂತ ಹೊಡೆದು ಹೊಡೆದು ಅವರ ಮೇಲೆ ಕಿಡಿ ಕಾರಿದರೆ ಅದಕ್ಕೂ ನರಕ ಬೇರೆ ಕೂತಿರುತ್ತೆ. ಉತ್ತರ ಬಂತ? ನಂತರ ಈ ರೀತಿಯಲ್ಲಿ ಇರುವಂತ ಭಕ್ತರನ್ನ ನಿಂದ ಮಾಡಬಾರದು. ಯಾವ ರೀತಿಯಲ್ಲಿ? ಎಲ್ಲ ಕರ್ಮಕ್ಕೆ ಹರಿ ತಾನೇ ಪ್ರೇರಿಸುವನು. ಮಲ್ಲವರ್ಧನ ವಿಜಯ ವಿಠಲ ನಿತ್ಯ ವಲ್ಲಭ ಒಡೆಯ ಅವನೇ ನಮಗೆಂದು ನಲಿದಾಡುವರು. ಅಂಥ ಭಕ್ತರನ್ನ ನಿಂದ ಮಾಡಬೇಡ. ಹಾಗೆ ಯಾವ ಭಕ್ತರನ್ನು ಕೂಡ ನಿಂದ ಮಾಡ್ಲಿಕ್ಕೆ ಹೋಗಬೇಡಿ. ಒಳಗೊಳಗೆ ಏನೇನು ಸಾಧನೆ ಮಾಡುತ್ತಾ ಇರ್ತಾರೋ ಯಾರ್ಯಾರು ಯಾರಿಗೆ ಗೊತ್ತು? ಒಂದು ಕಡೆ ಕೆಲವರೆಲ್ಲ ಸೇರಿಕೊಂಡು ಒಂದು ಕ್ಷೇತ್ರಕ್ಕೆ ಹೋಗಿದ್ರು. ಹೋದಾಗ ಹೊಸ ಕ್ಷೇತ್ರ, ಮಧ್ಯಾಹ್ನ ಎಲ್ಲ ಕೂತು ಊಟ ಮಾಡುತ್ತಾ ಇದ್ದಾರೆ. ಆ ಕ್ಷೇತ್ರದಲ್ಲಿ ಇದ್ದಂಥ ಅಡಿಗೆಯವರು ಎಲ್ಲ ಇವೆಲ್ಲ ಊಟ ಆಯಿತು, ಎರಡನೇ ಪಂಕ್ತಿಯಲ್ಲಿ ಕೂತು ಊಟ ಮಾಡುತ್ತಾ ಇದ್ದಾರೆ. ಆ ಊಟ ಮಾಡುವಾಗ ಚೆನ್ನಾಗಿ ತಿಳ್ಕೊಂಡವರು ಇದ್ದಾರೆ, ಏನು ತಿಳಿಯದವರು ಇದ್ದಾರೆ. ಅಡಿಗೆ ಮಾಡುವ ಒಬ್ಬನಿದ್ದಾನೆ, ಅವನೇನು ಶಾಸ್ತ್ರ ಓದ್ಕೊಂಡಿಲ್ಲ. ಶಾಸ್ತ್ರ ಓದಿಕೊಂಡ ವ್ಯಕ್ತಿಗಳು ಕೂತಿದ್ದಾರೆ, ಎಲ್ಲರೂ ಸೇರಿ ಎಲ್ಲ ಮಡಿಯಲ್ಲೇ ಊಟ ಮಾಡ್ತಾ ಇರ್ತಾರೆ. ಆವಾಗ ಈ ಓದಿಕೊಂಡ ವ್ಯಕ್ತಿಗಳ ಒಬ್ಬ ಬಾಯಿಂದ ಬಂತು, ಏನಂತ, ಇನ್ನೊಮ್ಮೆ ಈ ಕ್ಷೇತ್ರಕ್ಕೆ ಬಂದ್ರೆ
ಇನ್ನೇನು ಅಡ್ಡಿ ಇಲ್ಲ. ಯಾಕೆ? ಇಲ್ಲಿದ್ದವರ ಪರಿಚಯ ಆಯಿತು ನಮಗೆ, ಇಲ್ಲಿದ್ದವರ ಪರಿಚಯ ಆಯಿತು, ಇಲ್ಲಿದ್ದವರ ಸ್ನೇಹ ಬಂತು, ಮುಂದೆ ಈ ಕ್ಷೇತ್ರಕ್ಕೆ ಬಂದ್ರೆ ಅಡ್ಡಿ ಇಲ್ಲ ಅಂತ. ಆವಾಗ ಅಲ್ಲಿ ಕೂತ ಅಡಿಗೆಯವ ಅಂದ, ಇವರ ಸ್ನೇಹ ಇವರ ಅನುಗ್ರಹ ಕಟ್ಟಿಕೊಂಡು ನಮಗೇನಾಗಬೇಕಾಗಿದೆ, ಒಳಗೆ ಕೂತಿದ್ದಾರಲ್ಲ ಅವರ ಅನುಗ್ರಹ ಇದ್ರೆ ಸಾಕು, ಯಾವಾಗ ಬಂದ್ರು ಸರಿ ಅಂತ. ಆ ಇಬ್ಬರು ಮಾತಾಡುವಾಗ ಮಧ್ಯೆ ಕೂತ ವ್ಯಕ್ತಿ ನಾನು. ಆಶ್ಚರ್ಯ ಆಯಿತು, ಎಲ್ಲಿಂದ? ಅಡಿ ನೋಡಿದ್ರೆ ಅಡಿಗೆವ, ಏನು ಗೊತ್ತಿಲ್ಲ ಅಂತ. ಹೇಗೆ ನುಡಿಸ್ತಾನೆ ಭಗವಂತ, ಎಂಥ ಮಾತದು, ತಲೆ ಬಾಗಬೇಕದು. ಮತ್ತೆ ಹೇಗೆ ಬಂತಲ್ಲಿಂದ? ಒಳಗೆ ಸ್ವಾಮಿ ನಡೆಸ್ತಾನೆ, ಮೇಲ್ನೋಟಕ್ಕೆ ಏ ಅಡಿಗೆಯವರು. ಯಾರ್ಯಾರೊಳಗೆ ಭಗವಂತ ಎಲ್ಲೆಲ್ಲಿ ಜನ್ಮದ ಸಾಧನೆ ತೆಗೆದು ತಲೆಯಲ್ಲಿ ಹೊಳಸ್ತಾನೋ ಯಾರಿಗೆ ಗೊತ್ತು? ಅದಕ್ಕೆ ಯಾರ ತಂಟೆಗೂ ಹೋಗಬಾರದು ಅಂತ ನಾನು ನಿಶ್ಚಯ ಮಾಡಿಕೊಂಡಿದ್ದೆ. ಸಾಕಯ್ಯ, ಎಲ್ಲೆಲ್ಲಿ ಏನೇನು ಭಗವಂತ ಮಾಡಿಸ್ತಾನೋ. ಭಿಕ್ಷುಗೀತ ನೋಡ್ತೀವಲ್ಲ ಭಾಗವತದಲ್ಲಿ, ಭೀಕರನಾಗಿದ್ದ, ಒಂದು ಕ್ಷಣದಲ್ಲಿ ಪಲ್ಟಿ ಆಯಿತು. ಎಂಥದ್ದು ಅಂದ್ರೆ ಅವನ ಜೀವನ, ಕೃಷ್ಣ ಆತ ನುಡಿದ ಗೀತೆ ಕೃಷ್ಣನ ಬಾಯಿಯಿಂದ ಬರಬೇಕಾದ್ರೆ ಅವನು ಎಂಥ ವ್ಯಕ್ತಿ ಆಗಿರಬೇಕು? ಒಳಗೆ ಸಜ್ಜನ, ಭೀಕರನಾಗಿದ್ದ, ನಂತರ ಪರಿವರ್ತನೆ ಆಯಿತು. ನಾವು ಯಾರನ್ನಾದ್ರೂ ಸರಿ ಮಾಡ್ಲಿಕ್ಕೆ ಹೋಗಬೇಕಾದ್ರೆ, ನಿಂದ ಮಾಡ್ಲಿಕ್ಕೆ ಹೋಗಬೇಕಾದ್ರೆ, ಅಲ್ಲಿ ದೇವರೇ ಮಾಡಿಸಿದ್ದಾರೆ ಎಂಬ ಎಚ್ಚರ ಪೂರ್ಣ 100% ಹೋಗಿರುತ್ತೆ ನಮಗೆ. ಯಾರನ್ನಾದರೂ ಅನ್ಲಿಕ್ಕೆ ಹೋದಾಗ ಇವರೇ ಮಾಡಿದ್ರು ಅಂತ ತಲೆಯಲ್ಲಿ ಕೂತೆ ಅವರನ್ನ ಸರಿ ಮಾಡೋದು, ನಿಂದ ಮಾಡೋದು, ಅವರನ್ನ ಮಾಡ್ಲಿಕ್ಕೆ ಹೋಗ್ತಾ ಇರ್ತೇವೆ. ಆವಾಗ ನಾವು ಪ್ರಯೋಗ ಮಾಡುವ ಮಾತುಗಳು ಹೇಗಿರುತ್ತೆ, ಒಂದೊಂದು ಮಾತು ಕೂಡ ಅರ್ಥ ಆಗಿಲ್ಲ. ಆ ಪಾಪ ಅವರೇ ಮಾಡಿದ್ರು, ಆ ತಪ್ಪು ಅವರೇ ಮಾಡಿದ್ರು, ಅವರೇ ಮಾಡಿದ್ರು ಅಂತ ಅರ್ಥ ಏನು? ಅವನೇ ದೇವರು, ಅವನೇ ದೇವರು, ಅವನೇ ದೇವರು ಅಂದಂಗಾಯ್ತು. ಅದಕ್ಕೆಷ್ಟು ಶಿಕ್ಷೆ ಕೊಟ್ಟಿರುತ್ತೆ? ಅವನು ಮಾಡಿದ ಪಾಪಕ್ಕಿಂತ ನಾವು ಅಂದು ಮಾಡಿದ ಪಾಪ ಹೇಗಿರುತ್ತೆ? ಹೌದಾ? ಹಾಗಾದ್ರೆ ತಿದ್ದಬಾರ್ದ? ಯಾರನ್ನ ತಿದ್ದಲಿಕ್ಕಿಲ್ವಾ? ಹಾಗಾದ್ರೆ ಜಗತ್ತಿನಲ್ಲಿ ಯಾರು ಹೋದ್ರೆ ತಂಪಾಡಿನ ಹೋಗ್ತಾ ಇರಬೇಕಾ ಅಂದ ಉತ್ತರ? ತಿದ್ದೋ ತಾಕತ್ತಿದ್ರೆ ತಿದ್ದಿ. ಯಾವ ತಾಕತ್ತು? ಅವರಲ್ಲಿ ಸ್ವಾತಂತ್ರ್ಯ ಇಲ್ಲ, ಹರಿಯೇ ಮಾಡಿಸ್ತಾ ಇದ್ದಾನೆ. ಅವರ ದೋಷಾನುಸಾರ, ಅವರ ಕರ್ಮಾನುಸಾರ ಎಂಬ ಎಚ್ಚರ ತಿದ್ದೋ ಕಾಲಕ್ಕೆ, ಅನ್ನೋ ಕಾಲಕ್ಕೆ ಇದ್ರೆ, ಆ ಧೈರ್ಯ ನಿಮಗಿದ್ರೆ ತಿದ್ದಿ. ಇಲ್ಲ, ಆ ಎಚ್ಚರ ಇಲ್ಲದೆ ನುಡಿದ ಮಾತಿಗೆ ಬರುವ ಫಲ ಎಷ್ಟು ಪಡ್ಕೊಳ್ತೀವೋ ತಿಳ್ಕೊಂಡು ತಿದ್ದಿ. ಈಗ ತಿದ್ದಲಿಕ್ಕಾಗುತ್ತಾ? ಆ ತಿದ್ದೋ ಕಾಲಕ್ಕೆ ನೀನೇ ಮಾಡಿದಿ ಅಂತ ಹೇಳಿಕ್ ಹೋಗ್ತೀವಲ್ಲ, ಅವಾಗೆ ಅವನಲ್ಲಿ ಸ್ವಾತಂತ್ರ್ಯ ಆರೋಪ ಮಾಡಿದಂಗಾಗುತ್ತೆ. ಇಲ್ಲದ ಸ್ವಾತಂತ್ರ್ಯ ಅವನಲ್ಲಿ ಆರೋಪ ಮಾಡಿದ್ದಕ್ಕೆ ನೀನೇ ದೇವರು ಅಂದಂಗಾಯ್ತು ಅವನನ್ನ. ಅವಾಗ ಎಂತಹ ಪಾಪ ಬರುತ್ತೆ? ಅವನು ಮಾಡಿದ ಪಾಪಕ್ಕಿಂತ ನಾವು ಮಾಡಿದ್ದು ಜಾಸ್ತಿ ಆಗಿ ಕೊಡುತ್ತೆ, ಭೀಕರವಾದ ಪಾಪ ಬರುತ್ತೆ. ಅದಕ್ಕೆ ಹೇಳಿದ್ರು, ತಪ್ಪು ಮಾಡಿದವನು ತಿದ್ದಬೇಡಿ ಅಂತ ಹೇಳಿಲ್ಲ, ತಿದ್ದೋ ಯೋಗ್ಯತೆ ಇದು, ಇದು ಪಡ್ಕೊಂಡು ತಿದ್ದಿ. ಇನ್ನೊಂದು ನೋಡಿ, ತಪ್ಪು ಮಾಡಿರ್ತಾರೆ ಈ ತಿದ್ದೋರು, ಎಂದು ತಪ್ಪು ಮಾಡಿರಲ್ಲ. ನೋಡಿ ಲೋಕದಲ್ಲಿ ತಪ್ಪು ಮಾಡಿದವರಿರ್ತಾನೆ, ತಿದ್ದಲಿಕ್ಕೆ ಹೋಗೋರು ಎಂದು ತಪ್ಪು ಮಾಡಿರಲ್ಲ, ಅದಕ್ಕೆ ತಿದ್ದಲಿಕ್ಕೆ ಹೋಗ್ತಾರೆ. ಆದರೆ ಆ ತಿದ್ದೋ ಕಾಲಕ್ಕೆ ಎರಡು ಆಲೋಚನೆ ಬರುತ್ತೆ. ಏನಂತ? ನಾನೆಂದು ತಪ್ಪು ಮಾಡಿಲ್ಲ, ನೀನೇ ತಪ್ಪು ಮಾಡಿದ್ಯಾ ಅಂತ. ಅಂದ್ರೆ ದೇವರು ನನ್ನಿಂದ ಎಂದು ತಪ್ಪು ಮಾಡಿಸಿಲ್ಲ, ನಿನ್ನಿಂದ ಮಾಡಿಸಿದ ಅಂಬುದು ಹೋಯ್ತೆಲ್ಲೋ. ಎರಡು ಬಂತು, ನಾನೇ ಮಿಸ್ಟರ್ ಕ್ಲೀನ್, ನೀನು ಮಿಸ್ಟರ್ ಬ್ಲ್ಯಾಕ್. ಅಂದ್ರೆ ನಾನೇ ಸ್ವತಂತ್ರವಾಗಿ ಚೆನ್ನಾಗಿದ್ದೇನೆ, ನೀನೇ ಸ್ವತಂತ್ರವಾಗಿ ಪಾಪ ಮಾಡಿದೆ ಅಂದ್ರೆ ನಾನೇ ದೇವರು, ನೀನೇ ದೇವರು ಅಂತ ಎರಡು ಮಾತು ಬಂದಂಗಾಯ್ತು. ಏನಾಯ್ತಲ್ಲಿ? ಕೊಚ್ಚಿಕೊಂಡು ಹೋಯಿತು. ಅದಕ್ಕೆ ಶೀಲವಂತರು ಅಂದ್ರೆ ಯಾರು ಅಂತ ಕೇಳ್ತಾರೆ. ಶುದ್ಧರಾದ ಜೀವನ ನಡೆಸ್ತಾರಲ್ಲ ಅವರು ಶೀಲವಂತರ ಅಂದ್ರೆ, ಹೌದು, ಅಂಥವರಿಗೆ ದೇವರೇ ನನ್ನನ್ನ ಶುದ್ಧವಾಗಿ ಇಟ್ಟಿದ್ದಾನೆ ಎಂಬ ಎಚ್ಚರ ಇದ್ರೆ ನಿಜವಾದ ಶೀಲವಂತರಯ್ಯ. ದೇವರು ತಮ್ಮನ್ನ ಶುದ್ಧವಾಗಿಟ್ಟಾಗ ಆ ಎಚ್ಚರವೇ ಇಲ್ಲದೆ ನಾನೇ ಶುದ್ಧವಾಗಿದ್ದೇನೆ ಅಂತ ಅಹಂಕಾರ ಯಾರಿಗಾದರೂ ಬಂದ್ರೆ ಅವರಷ್ಟು ಶೀಲಹೀನರು ಯಾರೂ ಇಲ್ಲ. ಯಾಕೆ? ದೇವರು ನಮ್ಮನ್ನ ಆ ಥರ ಇಟ್ಟಾಗ ದೇವರನ್ನೇ ಮರೆಯುವ ಶೀಲ ಆಯಿತಲ್ಲ,
ಅಂತ ಶೀಲಹೀನ ಜೊತೆಗೆ ನಮಗೆ ಯಾಕೆ ಅಂತ ದೇವತೆಗಳು ಓಡಿ ಹೋಗ್ತಾರಂತೆ. ಮೇಲ್ನೋಟಕ್ಕೆ ಶೀಲವಂತಾರೆ ಲೋಕದಲ್ಲಿ, ಅಂಥವರ ತಂಟೆಗೂ ಬರಲ್ಲ ಅಂತ ಹೇಳಿಬಿಡ್ತಾರೆ ದೇವತೆಗಳು. ಯಾಕೆ? ಅಹಂಕಾರ ಕೂತಿದೆ. ಅಹಂಕಾರದಷ್ಟು ಶೀಲಹೀನತ ಇನ್ಯಾವುದೂ ಇಲ್ಲ. ಮತ್ತೆ ಇಂಥ ಒಳಗಿನ ಸೂಕ್ಷ್ಮ ಸಾಧನೆಯ ಒಳಗೆ ಹೆಗ್ಗಣಗಳು ಕೂತಿದ್ರೆ ಅದನ್ನು ತೆಗೆದು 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 ನೋಡಿಸುವಂಥ ವಿಜಯದಾಸರ ಮಾತಿಗೆ ಎಷ್ಟು ನಮಸ್ಕಾರ ಮಾಡಬೇಕು. ಅನುಭವದ ಮಾತು ಶ್ರೀಕೃಷ್ಣ.